कालाद्यनवच्छिन्नानंद चिन्मात्र मूर्तये स्वानुभूते गमानाय नमस्कांताय तेजसे। समारंभद केंद्रबिंदुगळु पर्याय पीठाध्यक्षरु पूज्यपादरु ವಿದ್ವನ್ಮಣಿಗಳು ಹಾಗೂ ಮಠಗಳನ್ನು ಸಮಾಜಾಭಿಮುಖಗೊಳಿಸುವುದಕ್ಕಾಗಿ ನಿರಂತರ ಪರಿಶ್ರಮ ವಹಿಸುತ್ತಿರುವಂಥ ಪರಮಾದರಣೀಯ ಈಶಪ್ರಿಯ ಶ್ರೀಗಳಲ್ಲಿ ವಂದಿಸಿ ಸಮ್ಮಿಲಿತ ಎಲ್ಲರಿಗೂ ವಂದನೆಗಳು. ನನಗೆ ಒಂದು ಸಮಸ್ಯೆ ಏನು ಅಂದರೆ ಕನ್ನಡ ಸರಿಯಾಗಿ ಮಾತಾಡಲಿಕ್ಕೆ ಬರೋದಿಲ್ಲ. ನಾನು ಮಹಾರಾಷ್ಟ್ರದಿಂದ ಬಂದಿದ್ದೇನೆ, ಕೊಲ್ಲಾಪುರದಿಂದ. ಗಡಿನಾಡ ಕನ್ನಡ ಅಂದರೆ ಬೆಳಗಾವಿ, ವಿಜಯಪುರ ಮುಂತಾದ ಗಡಿಗಳಿಗೆ ಹೊಂದ್ಕೊಂಡಂಥವ್ನು ನಾನು. ನಾನು ಮಾತಾಡುವಂಥ ಕನ್ನಡ ಈ ಉಡುಪಿಯ ಕನ್ನಡಕ್ಕಿಂತಲೂ ತುಂಬ ರಫ್ ಆ್ಯಂಡ್ ಟಫ್ ಆಗಿರುತ್ತೆ. ಆದಾಗ್ಯೂ ನನ್ನ ಭಾಷೆಗಿಂತಲೂ ನಾನು ತಮ್ಮ ಜೊತೆ ಮಾಡುವಂಥ ಸಂವಾದ ಒಂದೆರಡು ಮಾತುಗಳನ್ನು ತಾವು ಸ್ವೀಕರಿಸ್ತೀರಿ ಅಂತ ನಾನು ಭಾವಿಸಿದ್ದೇನೆ. ಪೂಜ್ಯರು ಈಶಪ್ರಿಯ ಪೂಜ್ಯಪಾದರು ಬಹುತೇಕ ನಮ್ಮ ಗೋಪಿಕೃಷ್ಣ ಅಂತ ಕಲಾವಿದರು, ಕಲಾವಿದರಿಗೆ ಆಶ್ರಯ ಸ್ಥಾನ ಆದಂಥ ವ್ಯಕ್ತಿ. ಅವರೇನೋ ಸ್ವಲ್ಪ ಹೇಳಿದ್ದಾರೆ ಅಂತ ನನಗನ್ಸುತ್ತೆ. ಈ ಗ್ರಾಮೀಣದ ಭಾಗದ ಕಲೆಗಳಾಗಲಿ ಅಥವಾ ಗ್ರಾಮ ಜೀವನವನ್ನು ಕುರಿತು ಚಿಂತಿಸ್ತಾ ಇರುವಂಥ, ಗ್ರಾಮ ಜೀವನವನ್ನು ಪುನರ್ಸ್ಥಾಪಿಸ್ತಾ ಇರುವಂಥ ಸ್ವಾಮಿಗಳವರು, ಅವ್ರನ್ನ ಕರೆಸಿದ್ರೆ ಒಳ್ಳೆಯದಾಗಿತ್ತು ಅಂತ ಬಹುತೇಕ ಪುರುಷೋತ್ತಮರಿಗೆ ಹೇಳಿರ್ಬೋದು. ಆಮೇಲೆ ಗುರುಗಳು ಅವ್ರನ್ನ ಕರೆಸಿದ್ರೆ ಒಳ್ಳೆಯದು ಅಂತ ನನಗೆ ಕರೆಸಿರ್ಬೋದು ಅಂತ ನಾನು ಭಾವಿಸಿದ್ದೇನೆ. ಇರದೇ ಇದ್ದರೆ ಈ ಪೂರ್ವದಲ್ಲಿ ಪೂಜ್ಯರೊಂದಿಗೆ ನನ್ನ ಪರಿಚಯ ಏನೂ ಇಲ್ಲ. ಇಲ್ಲಿ ಬಂದ ನಂತರನೇ ನನ್ನ ಪರಿಚಯ. ನಾನು ಕೊಲ್ಲಾಪುರ ಮಹಾರಾಷ್ಟ್ರದ ದಕ್ಷಿಣ ಗಡಿಯ ಜಿಲ್ಲೆಯಿಂದ ಬಂದವನು. ಅಲ್ಲಿ ಸುಮಾರು 48 ಜನ ಪೀಠಾಧೀಶರ ಆಗಿ ಹೋದಂಥ ಮಠಕ್ಕೆ ಏನೋ ಸೇವೆಯನ್ನು ಮಾಡಿಕೊಂಡಿದ್ದೇನೆ. ಮಠಗಳು ಮತ್ತು ಸಾಮಾನ್ಯ ಜನರ ಸಂಬಂಧ ಮಧುರವಾಗಿರಬೇಕು. ಜನ ಮಠಕ್ಕೆ ಏನು ಕಾರ್ಯಕ್ರಮ ಕೊಟ್ಟರೆ ಬರಲಿಕ್ಕೆ ಸಾಧ್ಯ? ಹೇಗೆ ಎಲ್ಲ ಕಡೆ ಹೋಗ್ತಾರೆ ಹಾಗೆ ದಿನಾಲು ಮಠಗಳ ಕಡೆಗೆ ಬರೋದಕ್ಕೆ ಏನು ಮಾಡಬೇಕು? ಜನ ಮಠದ ಕಡೆ ಬರದೇ ಇದ್ದರೆ ಮಠಗಳನ್ನೇ ಜನರ ಕಡೆ ಹೇಗೆ ತಗೊಂಡು ಹೋಗಬೇಕು ಅನ್ನುವ ಕುರಿತು ಬೇರೆ ಬೇರೆ ಪ್ರಯೋಗಗಳನ್ನು ನಾವು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಈ ಆಧ್ಯಾತ್ಮಿಕ ಚಟುವಟಿಕೆಗಳನ್ನು ನಾವೇನು ಮಾಡ್ತಾ ಇದ್ದೀವಿ, ನಮ್ಮ ಪುರಾಣ ಪ್ರವಚನಗಳು, ಪ್ರಬೋಧನೆಗಳು, ಪೂಜಾ ಅರ್ಚನೆಗಳು ಇವು ನಿರಂತರವಾಗಿ ಸಾಕ್ಕೊಂಡು ಬಂದಿವೆ. ಅವನ್ನ ಸಾಗಿಸ್ಕೊಂಡು ಹೋಗೋದು ನಮ್ಮ ಕರ್ತವ್ಯ, ಅದು ಮಾಡಲೇಬೇಕು. 21ನೇ ಶತಮಾನದಲ್ಲಿ ಅದರ ಜೊತೆಗೆ ಇನ್ನೇನನ್ನು ಮಾಡಿದರೆ ಸಮಾಜಕ್ಕೆ ಒಳಿತಾದೀತು, ಒಳ್ಳೆಯದಾದೀತು ಅನ್ನುವ ಕುರಿತು ವಿಚಾರ ಮಾಡ್ತಾ ಇರುವಾಗ, ಈಗ ನಮ್ಮ ಅಕ್ಕಪಕ್ಕದ ಹಳ್ಳಿಗಳನ್ನು ನೋಡ್ತಾ ಇರುವಾಗ, ಭಾರತ ಸುಮಾರು 600,000ಕ್ಕಿಂತಲೂ ಅಧಿಕ ಹಳ್ಳಿಗಳಿಂದ ಕೂಡಿದಂಥ ದೇಶ. ಸುಮಾರು 3,500 ಕಿಲೋಮೀಟರ್ಗಿಂತಲೂ ಅಧಿಕವಾದಂಥ ಸಮುದ್ರದ ದಂಡೆ, 7
ಸಾವಿರ ಕಿಲೋಮೀಟರ್ಗಿಂತಲೂ ಅಧಿಕವಾದಂಥ ಭೂಪ್ರದೇಶದಿಂದ ಆವೃತವಾದಂಥ ನಮ್ಮ ದೇಶ ಇದೆ. ಈ ದೇಶದಲ್ಲಿ 600ಕ್ಕೂ ಹೆಚ್ಚು ಜನಜಾತಿಯ ಜನ ಇದ್ದಾರೆ. 5ಕ್ಕಿಂತಲೂ ಹೆಚ್ಚು ಧರ್ಮಗಳು ಈ ದೇಶದಲ್ಲಿ ಇವೆ. ಸುಮಾರು 100-150ಕ್ಕಿಂತಲೂ ಹೆಚ್ಚು ಭಾಷೆಗಳನ್ನು ಈ ದೇಶದಲ್ಲಿ ಜನ ಆಡ್ತಾ ಇದ್ದಾರೆ. ಇಷ್ಟೆಲ್ಲ ವೈವಿಧ್ಯತೆ ಇದ್ರೂ ಸಹಿತ ಅದರಲ್ಲಿ ನಾವು ಏಕತೆಯನ್ನು ನೋಡ್ತಾ ಈ ದೇಶವನ್ನು ಗಟ್ಟಿಯಾಗಿಟ್ಟು ಕಾಪಾಡಿಕೊಂಡು ಬಂದಂಥ ಸಂತುಲಿತವಾದಂತಹ ಅಭಿವೃದ್ಧಿಯನ್ನು ಮಾಡ್ತಾ ಬಂದಂಥವ್ರು. ಆದರೆ ಇತ್ತೀಚಿನ 30-35 ವರ್ಷಗಳಲ್ಲಿ ಹಳ್ಳಿಗಳ ಕಡೆ ದೃಷ್ಟಿ ಹಾಯಿಸಿದಾಗ ಹಳ್ಳಿಗಳು ಬಡವಾಗ್ತಾ ಇವೆ, ಹಳ್ಳಿಗಳು ಹಾಳಾಗ್ತಾ ಇವೆ, ನಗರಗಳಿಗೆ ಬಾವು ಬರ್ತಾ ಇದೆ. ಬಹಳ ಜನರು ತಿಳ್ಕೊಂಡಿದ್ದಾರೆ ನಗರಗಳ ಸುಧಾರಣೆ ಆಗ್ತಾ ಇದೆ ಅಂತ. ಸುಧಾರಣೆ ಅಲ್ಲದು ನಗರಗಳಿಗೆ ಬಾವು ಬರ್ತಾ ಇದೆ. ಅಲ್ಲಿ ಕುಡಿಯೋದಕ್ಕೆ ನೀರು ಸಿಗೋದಿಲ್ಲ, ಸರಿಯಾಗಿ ತಿರುಗೋದಕ್ಕೆ ರಸ್ತೆಗಳು ಸಿಗ್ತಾ ಇಲ್ಲ, ಶ್ವಾಸ ತಗೊಳ್ಳಿಕ್ಕೆ ಒಳ್ಳೆ ಹವೆ ಸಿಗ್ತಾ ಇಲ್ಲ, ಉಣಬೇಕು ಅಂದರೂ ಒಳ್ಳೆ ಅನ್ನ ಸಿಗ್ತಾ ಇಲ್ಲ. ಇಂಥ ಸ್ಥಿತಿ ಒಂದು ಕಡೆ. ಸುಮಾರು 45%ಕ್ಕೂ ಮೀರಿ ಜನಸಂಖ್ಯೆ ಶಹರದಲ್ಲಿ ವಾಸಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆಮೇಲೆ ಸಂಪತ್ತಿನ ವಿಭಜನೆಯನ್ನು ನೋಡಿದರೆ 8% ಜನರು 70%ರಷ್ಟು ಆಸ್ತಿಯನ್ನು ಹೊಂದಿದ್ದಾರೆ. ಈ ದೇಶದ ಒಟ್ಟು ಆಸ್ತಿ 70%ರಷ್ಟನ್ನು ಕೇವಲ 7-8% ಜನರ ಕೈಯಲ್ಲಿರೋದನ್ನು ನಾವು ನೋಡ್ತೀವಿ. ಪ್ರತಿ ಮನೆಯಲ್ಲಿ ಏನು ಕುಟೀರೋದ್ಯೋಗಗಳು ಇದ್ದವೋ ಆ ಎಲ್ಲ ಉದ್ಯೋಗಗಳು ನಷ್ಟವಾಗಿ ಹೋದವು. ದೊಡ್ಡ ದೊಡ್ಡ ಕಾರ್ಖಾನೆಗಳು ಬಂದು ಈ ದೇಶದಲ್ಲಿ ಡಿಸೆಂಟ್ರಲೈಸ್ ಆಗಿರುವಂತಹ ಉದ್ಯಮ ವ್ಯವಸ್ಥೆಯನ್ನು ಸೆಂಟ್ರಲೈಸ್ಗೊಳಿಸಿದವು. ಅದರ ಕಾರಣವಾಗಿ ಹಳ್ಳಿಯ ಕುಟೀರ ಉದ್ಯೋಗಗಳೆಲ್ಲ ನಿಂತು ಹೋಗ್ಬಿಟ್ಟು ಹಾಗಾದರೆ ವ್ಯವಸಾಯಕ್ಕಾಗಿ ಏನು ಮಾಡಬೇಕು ಅಂತ ಜನ ಶಹರಗಳಿಗೆ ವಲಸೆ ಹೋಗಲಿಕ್ಕೆ ಆರಂಭ ಮಾಡಿ. ಅದರಿಂದ 1,000-1,000 ಸಮಸ್ಯೆಗಳು ಹುಟ್ಟಿಕೊಂಡು. ಎರಡನೆಯದಾಗಿ ನಮ್ಮ ದೇಶದಲ್ಲಿ ಒಳ್ಳೆಯ ಶಿಕ್ಷಣ ದೊರೀಬೇಕು, ಒಳ್ಳೆಯ ಶಿಕ್ಷಣ ದೊರೀಬೇಕು ಅಂತ ಒಳ್ಳೆ ಶಿಕ್ಷಣ ಸಂಸ್ಥೆಗಳು ಶಹರಗಳಲ್ಲಿ ಹುಟ್ಟಿಕೊಂಡು ಆ ಶಹರದಲ್ಲಿ ಹುಟ್ಟಿಕೊಂಡಂಥ ಶಿಕ್ಷಣ ಸಂಸ್ಥೆಗಳು ಒಳ್ಳೆಯ ಶಿಕ್ಷಣ ಕೊಡ್ತವೆ ಅಂತ ಆ ಶಿಕ್ಷಣಕ್ಕಾಗಿ ಹಳ್ಳಿಗಳಿಂದ ಜನ ಶಹರಗಳಿಗೆ ಧಾವಿಸಿದರು, ಒಳ್ಳೆಯ ಶಿಕ್ಷಣ ತಗೊಂಡ್ರು. ಆದರೆ ಯಾವ ದೇಶದಲ್ಲಿ ಒಂದು ಜಗಳ ಇರಲಿಲ್ಲ, ಯಾವ ದೇಶದಲ್ಲಿ ಬಡಿದಾಟ ಇರಲಿಲ್ಲ, ಯಾವ ದೇಶದಲ್ಲಿ ಅಪ್ರಾಮಾಣಿಕತೆ ಇರಲಿಲ್ಲ, ಯಾವ ಸಮಾಜದಲ್ಲಿ ಪೊಲೀಸರ ಅವಶ್ಯಕತೆ ಇರಲಿಲ್ಲ, ಯಾವ ಸಮಾಜದಲ್ಲಿ ಭಿಕ್ಷುಕರ ಸಂಖ್ಯೆ ಬಹಳ ಕಡಿಮೆ ಆಗಿತ್ತು, ಇವೆಲ್ಲವುಗಳ ಸಂಖ್ಯೆ ಹೆಚ್ಚಾಗ್ತಾ ಇರೋದನ್ನು ನೋಡ್ತೀವಿ. ನಾವು ಇದಕ್ಕೆ ಸುಧಾರಣೆ ಅಂತ ಹೇಳ್ಕೊಂಡು ಬರ್ತೀವಿ. ಇಡೀ ಕರಾವಳಿ ಪ್ರದೇಶದಲ್ಲಿ ಒಂದೇ ಒಂದು ನ್ಯೂರೋ ಹಾಸ್ಪಿಟಲ್ ಇರಲಿಲ್ಲ, ಮೆದುಳು ಮತ್ತು ಮಜ್ಜಾ ಸಂಸ್ಥೆಯನ್ನು ಕುರಿತು 30 ವರ್ಷದ ಹಿಂದೆ ಒಂದು ಹಾಸ್ಪಿಟಲ್ ಇರಲಿಲ್ಲ. ಇವತ್ತು ಒಂದೊಂದು ಶಹರಗಳಲ್ಲಿ 8 ನ್ಯೂರೋ ಸರ್ಜನ್ ಇದ್ದಾರೆ. ಎಲುವು ಕೀಲುಗಳ ಡಾಕ್ಟರು ಎಲ್ಲೋ ಒಬ್ಬರು ಇರ್ತಿದ್ರು 35-40 ವರ್ಷಗಳ ಹಿಂದೆ ಎಲ್ಲೋ ಒಬ್ಬರು ಇರ್ತಿದ್ರು. ಆದರೆ ಈ ಓಣಿ ಓಣಿಗಳಲ್ಲಿ ಸ್ತ್ರೀ ಮತ್ತು ಪ್ರಸೂತಿ ರೋಗ ತಜ್ಞರು ಇರೋದೇ ಬಹಳ ಕಡಿಮೆ. MBBSನವರೇ ಎಲ್ಲ ನಡೆಸ್ಕೊಂಡು ಹೋಗ್ತಿದ್ರು, ಅದು MBBSನವರು ಪ್ರತಿ ತಾಲೂಕಿಗೆ ಒಬ್ಬರು ಇರ್ತಿದ್ರು, ಅವರೇ ಇಡೀ ತಾಲೂಕನ್ನು ನಿಭಾಯಿಸ್ಕೊಂಡು ಹೋಗ್ತಿದ್ರು. ಈಗ ಊರೂರಿಗೆ ಒಂದು ಊರಿನಲ್ಲಿ 4-8 ಜನ, ಶಹರಗಳಲ್ಲಿ 100+ MBBS ಡಾಕ್ಟರ್ಸ್, MD, MS ಎಲ್ಲರೂ ಬಂದರು. ಹಾಗಾದ್ರೆ ಇದು ಇದನ್ನೆಲ್ಲ ನೋಡ್ತಾ ಇರುವಾಗ ತಾಲೂಕಿಗೆ ಒಂದು ಪೊಲೀಸ್ ಸ್ಟೇಷನ್ ಇತ್ತು, ಒಂದು 10-20 ಜನ ಪೊಲೀಸರು ಇರ್ತಿದ್ರು, ಅವರೇ ಎಲ್ಲ ತಾಲೂಕಿನ ಕಾನೂನು ಸುವ್ಯವಸ್ಥೆಯನ್ನು ನೋಡ್ಕೊಂಡು ಹೋಗ್ತಿದ್ರು. ಆದರೆ ಇವತ್ತಿನ ದಿವಸ ದೊಡ್ಡ ದೊಡ್ಡ ಹೋಬಳಿಗಳಲ್ಲಿಯೂ ಸಹಿತ ಪೊಲೀಸ್ ಸ್ಟೇಷನ್ ಓಪನ್ ಮಾಡುವಂಥ ಪರಿಸ್ಥಿತಿ ಬಂತು.
ನಾವಿದನ್ನು ಏನಂತ ಕರ್ಕೊಂಡು ಬಂದೀವಿ ಅಂತಂದ್ರೆ, ನಮ್ಮ ದೇಶ ಸುಧಾರಣೆ ಆಗ್ತಾ ಇದೆ, ನಮ್ಮ ದೇಶದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ ಅಂತ. ಹಾಸ್ಪಿಟಲ್ಗಳು ಹೆಚ್ಚಾದವು, ಪೊಲೀಸ್ ಸ್ಟೇಷನ್ಗಳು ಹೆಚ್ಚಾದವು, ದನಗಳಿಗಂತರೂ ಹಾಸ್ಪಿಟ್ಲ್ಗಳೇ ಇರಲಿಲ್ಲ, ಈಗ ಪ್ರತಿ ಊರುಗಳಲ್ಲಿ ಜಾನುವಾರುಗಳ ವೈದ್ಯರು ಬಂದರು. ಇದೇನು ದೇಶದ ಸುಧಾರಣೆಯೋ ಅಥವಾ ಹಾಳಾಗುವಿಕೆಯ ಲಕ್ಷಣವೋ ಅನ್ನೋದೇ ನಮ್ಗೆ ಗೊತ್ತಾಗಲಿಲ್ಲ. ನಾನಾಗಲೇ ಒಂದು ಮಾತನ್ನು ಹೇಳಿದ್ನಲ್ಲ, ನಾವು ತುಂಬ ಕಲಿತ್ಕೊಂಡಿವಿ. ಕಲಿತವರು ಏನು ಸಮಸ್ಯೆಗಳನ್ನು ನಿರ್ಮಾಣ ಮಾಡಿದೀವಲ್ಲ, ಕಲಿಯದವ್ರಿಗೆ ಒಂದೂ ಸಮಸ್ಯೆಗಳಿಲ್ಲ ಈ ದೇಶದಲ್ಲಿ. ಏನೋ ಕಲಿಯದಂಥ ಮನುಷ್ಯ ತನ್ನ ಹೊಟ್ಟೆಗಾಗಿ ಎಂದೂ ಚಿಂತೆ ಮಾಡಿಲ್ಲ, ಏನೋ ಕಲಿಯದಂಥ ಮನುಷ್ಯ ತನ್ನ ಉದ್ಯೋಗ ವ್ಯವಸಾಯಕ್ಕಾಗಿ ಚಿಂತೆ ಮಾಡೋದಿಲ್ಲ, ನಾನು ಗಟ್ಟಿಯಾಗಿದ್ದೇನೆ ದುಡಿದು ಊಟ ಮಾಡ್ತೇನೆ ಅಂತ. ಏನೂ ಕಲಿಯದಂಥ ಮನುಷ್ಯ ಅಕ್ಕಪಕ್ಕದವ್ರ ಜೊತೆ ಎಂದೂ ಸಂಘರ್ಷ ಮಾಡಿಲ್ಲ, ಏನೂ ಕಲಿಯದಂಥ ಮನುಷ್ಯ ಪೊಲೀಸ್ ಸ್ಟೇಷನ್ನು ಕೋರ್ಟ್ಗಳಿಗೆ ಹೋಗಿಲ್ಲ, ಏನೂ ಕಲಿಯದಂಥ ಮನುಷ್ಯ ಈ ಡೌರಿ ಅಂತ ಏನು ಕರಿತೀವಲ್ಲ ವರದಕ್ಷಿಣೆಯ ಪಿಡುಗು ಆತನಿಗೆ ಇನ್ನೂ ತಲುಪಿಲ್ಲ. ಅವನಿಗೆ ಯಾವುದೇ ಭಾಷೆಯ ಸಮಸ್ಯೆ ಆಗಿಲ್ಲ, ಆತನಿಗೆ ವಸ್ತ್ರಗಳ ಸಮಸ್ಯೆ ಆಗಿಲ್ಲ, ಆತನಿಗೆ ಭೂಮಿಯ ಸಮಸ್ಯೆ ಆಗಿಲ್ಲ, ಆತನಿಗೆ ಅಣ್ಣ ತಮ್ಮಂದಿರ ಸಮಸ್ಯೆಗಳಿಲ್ಲ, ಬಂಧು ಬಾಂಧವರ ಸಮಸ್ಯೆಗಳಿಲ್ಲ. ಇವೆಲ್ಲ ಸಮಸ್ಯೆಗಳು ಯಾರಿಗಾದರೂ ಆಗಿದ್ರೆ ನಾವು ಹೆಚ್ಚು ಕಲಿತವರು ಅಂತೇನಿದ್ದೀವಿ, ಕಲಿತವರು ಸಮಸ್ಯೆಗಳನ್ನು ಹುಟ್ಟು ಹಾಕಿದ್ದೀವಿ ಹೊರತು ಕಲಿಯದವರು ಯಾವ ಸಮಸ್ಯೆಗಳನ್ನು ಹುಟ್ಟು ಹಾಕಿದ್ದೀವಿ. ನಾವೆಷ್ಟು ಕಲಿತಾ ಇರ್ತೀವಿ ಅಷ್ಟು ಹೆಚ್ಚು ಹೆಚ್ಚು ಸಮಸ್ಯೆಗಳನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಕಲಿಯದವರನ್ನು 1,000 ಜನ ಅಲ್ಲ 1,00,000 ಜನರನ್ನು ಸೇರಿಸಿ ವರ್ಷಗಟ್ಟಲೆ ಕೂಡಿಸ್ಕೊಂಡು ಇಟ್ಕೋಬಹುದು, ಆದ ಕಲಿತಂಥ 10 ಜನರನ್ನು 1 ಗಂಟೆ ಸಹಿತ ಕೂಡಿಡೋದು ಬಹಳ ಕಷ್ಟದ ಕೆಲಸ. ಹಾಗಾದರೆ ಸಮಸ್ಯೆಗಳು ಎಲ್ಲಿವೆ, ನಮ್ಮ ಕಲಿಕೆ ಎಲ್ಲಿದೆ? ಏನು ಕಲಿಕೆನೂ ಸಮಸ್ಯೆ ಅಲ್ಲ, ನಾವು ಏನು ಕಲಿತಾ ಇದ್ದೀವಲ್ಲ ಅದು ನಮಗೆ ಸಮಸ್ಯೆಯನ್ನು ನಿರ್ಮಾಣ ಮಾಡ್ತದೆ. ನಾವೇನು ಕಲಿತೆವು, ನೋಡಿದೆವು ಏನನ್ನು, ಕೇಳಿದೆವು ಏನನ್ನು, ವಿಚಾರ ಏನನ್ನು ಮಾಡಿದೆವು, ಓದಿವೆ ಏನನ್ನು, ಅದನ್ನು ನೋಡಿ ಅದನ್ನು ನಮ್ಮ ಮನಸ್ಸಿನ ಮೇಲೆ ಬಿಂಬಿಸಿಕೊಂಡು ಅದನ್ನು ಆಚರಣೆಯಲ್ಲಿ ತರ್ತಾ ಹೊರಟಿವೆಲ್ಲ, ಅದರ ಪರಿಣಾಮವಾಗಿ ಸಮಾಜದಲ್ಲಿ ಸಮಸ್ಯೆಗಳೇ ಹೆಚ್ಚಾಗ್ತಾ ಹೋದವೇ ಹೊರತು ಸಮಸ್ಯೆಗಳು ಕಡಿಮೆ ಆಗ್ತಾ ಇಲ್ಲ. ಆ ಸಮಸ್ಯೆಗಳಿಗೆ ನೀಡಿದಂಥ ಪರಿಹಾರಗಳನ್ನು ನಾವು ಸುಧಾರಣೆಗಳು ಅಂತ ಕರ್ಕೊಂಡು ಬರ್ತೀವಿ. ಆದರೆ ಯಾವ ಬುದ್ಧಿವಂತ ಮನುಷ್ಯ ಇದಕ್ಕೆ ಸುಧಾರಣೆ ಅನ್ನಲಿಕ್ಕೆ ಸಾಧ್ಯ ಇಲ್ಲ. ನಾವು ಸ್ಮಾರ್ಟ್ ಸಿಟಿಗಳನ್ನು ಕನಸು ಕಾಣ್ತಾ ಇದ್ದೀವಿ, ಸ್ಮಾರ್ಟ್ ಸಿಟಿ ಇದೇನು ಸಮಾಧಾನನೋ, ಇದೇನು ಸುಧಾರಣೆಯೋ, ಸ್ಮಾರ್ಟ್ ವಿಲೇಜ್ಗಳಾಗಬೇಕಾಗಿತ್ತು. ಇದರ ಅರ್ಥ ಒಳ್ಳೆಯ ಮನೆಗಳನ್ನು ಕಟ್ಕೊಂಡು ಮಾತ್ರಕ್ಕೆ ಊರು ಸುಧಾರಣೆ ಆಯಿತು, ಚರಂಡಿಗಳ ರಸ್ತೆಗಳ ನಿರ್ಮಾಣ ಆದ ಮಾತ್ರಕ್ಕೆ ಊರುಗಳು ಸುಧಾರಣೆ ಆಯಿತು ಅಂತ ನಾವು ಬಹಳ ಜನ ತಿಳ್ಕೊಂಡಿದ್ದೀವಿ. ಇದು ಸುಧಾರಣೆ ಅಲ್ಲವೇ ಅಲ್ಲ. ನಾವು ಮಾನವೀಯ ಗುಣಗಳನ್ನು ಎಷ್ಟನ್ನು ಅಳವಡಿಸಿಕೊಂಡಿದ್ದೀವಿ, ಅಳವಡಿಸಿಕೊಂಡಂಥ ಗುಣಗಳನ್ನು ಎಷ್ಟರ ಮಟ್ಟಿಗೆ ಆಚರಣೆ ಮಾಡ್ತಿದ್ದೀವಿ ಅದರ ಮೇಲೆ ನಮ್ಮ ಜೀವನದ ಸುಖ ದುಃಖ ಅವಲಂಬಿಸ್ಕೊಂಡಿದೆ. ನಾವು ಎಷ್ಟು ಸುಖಿಗಳಾಗಿದ್ದೀವಿ ಇವತ್ತು ನೋಡಿ, ಮನೆಯಲ್ಲೇ ಬೀಸ್ಕೊಂಡು ಊಟ ಮಾಡ್ತಿದ್ದೀವಲ್ಲ ಬೀಸುಕಲ್ನಲ್ಲಿ, ಅವಾಗಿದ್ದಂಥ ಸುಖ ಇವತ್ತಿಲ್ಲ. ನಾವು 4 ಮೈಲುಗಳವರೆಗೆ ನಡೀತಾ ಹೋಗ್ತಿದ್ದೀವಲ್ಲ ಆಗಿರುವಂಥ ಸುಖ ಇವತ್ತಿಲ್ಲ. ನಾವು ಏನು ಭೌತಿಕ ಸೌಕರ್ಯಗಳು ಇರದಂಥ ದಿನಗಳಲ್ಲಿ ಒಂದೊಂದು ಕ್ವಿಂಟಲ್ಲಿನ ಭಾರವಾದ ಚೀಲಗಳನ್ನು 15 ವರ್ಷದ 18 ವರ್ಷದ ಯುವಕರು ಹೊತ್ಕೊಂಡು ಒಂದೊಂದು ಕಿಲೋಮೀಟರ್ವರೆಗೆ ಹೋಗ್ತಿದ್ರು, ಗುಡ್ಡಗಳಿಂದ ಇಳಿತಿದ್ರು, ಗುಡ್ಡಗಳನ್ನು ಏರ್ತಿದ್ರು. ಆದರೆ ಇವತ್ತು ಒಂದು ತಂಬಿಗೆ ತಗೊಂಡು ಇರೋದು ಕಷ್ಟ ಆಗಿದೆ. ಇದು ಸುಧಾರಣೆಯ ನಮ್ಮ ದೇಶದ್ದು? ನಾವು ಮನೆಯಲ್ಲಿ ಚೆನ್ನಾಗಿ ಊಟ ಮಾಡ್ತಿದ್ದೀವಿ, ಒಂದು ಹೊತ್ತು 2 ಹೊತ್ತು ಊಟ ಮಾಡ್ತಿದ್ದೀವಿ, 3ನೇ ಊಟದ ಅವಶ್ಯಕತೆ ನಮಗಿರಲಿಲ್ಲ. ಊಟಕ್ಕೆ ಬಹಳ ಪದಾರ್ಥಗಳು ಬೇಕಾಗಿರಲಿಲ್ಲ, ನಮ್ಮ ಅವಶ್ಯಕತೆಗಳು ಬಹಳ ಕಡಿಮೆ ಇದ್ದವು. ಎಲ್ಲಿಯವರೆಗೆ ನಮ್ಮ ಅವಶ್ಯಕತೆಗಳು ಕಡಿಮೆ ಆಗಿದ್ದವು ಅಲ್ಲಿಯವರೆಗೆ ನಾವು ಸುಖವಾಗಿದ್ದೀವಿ. ಯಾವಾಗ ನಾವು ನಮ್ಮ ಅವಶ್ಯಕತೆಗಳನ್ನು ಹೆಚ್ಚಿಸಿಕೊಂಡಿವಿ, ಅವಶ್ಯಕತೆ ಇದೆ ಅಂತಲ್ಲ ಮತ್ತೊಬ್ಬರನ್ನ ನೋಡಿ ಹೆಚ್ಚಿಸ್ಕೊಂಡಿವಿ, ಅಣ್ಣ ತಮ್ಮಂದಿರು ತಂದಿದ್ದಾರೆ ಕಾರ್ ಅಂತ ನಾವು ತಂದಿವಿ, ನಮ್ಗೆ ಅದರ ಅವಶ್ಯಕತೆ ಇರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಮತ್ತೊಬ್ಬರನ್ನ ನೋಡಿ ಬಟ್ಟೆ ಖರೀದಿಸ್ತೇವೆ ಹೊರತು ನಮಗೆ ಬಟ್ಟೆ ಬೇಕು ಅಂತ ನಾವು ಖರೀದಿಸಿದವರಲ್ಲ. ನಮಗೆ ಬೇಕಾದಷ್ಟನ್ನು ನಾವು ಚೆನ್ನಾಗಿ ಉಂಡ್ಕೊಂಡು ತಿನ್ಕೊಂಡು ಇದ್ವಿ. ಆದರೆ ಇವತ್ತಿನ ದಿವಸ ಯಾವ ಸ್ಪರ್ಧೆಗೆ ನಾವು ಇಳಿದೇವಲ್ಲ ಅದರಿಂದಾಗಿ ನಮ್ಮ ಮನಸ್ಸಿನಲ್ಲಿ ಘೃಣ ತಿರಸ್ಕಾರ ಉತ್ಪನ್ನ ಆಯಿತು, ನಮ್ಮ ಮನಸ್ಸಿನಲ್ಲಿ ಅಸಂತುಷ್ಟಿ ಬೆಳೀತಾ ಹೊರಟಿದೆ, ನಮ್ಮ ಮನಸ್ಸಿನಲ್ಲಿ ಕ್ರೋಧ ಬೆಳೀತಾ ಹೊರಟಿದೆ.
ನಮ್ಮ ಮನಸ್ಸಿನಲ್ಲಿ ದಿನ ದಿನಕ್ಕೆ ಸಂಶಯಗಳು ಬೆಳೀತಾ ಹೊರಟಿವೆ. ನಾವು ಬರಬರುತ್ತಾ ಪರಭಾಗ್ಯೋಪಜೀವಿಗಳಾಗಿ ಬದುಕ್ತಾ ಇದ್ದೀವಿ. ಇವೆಲ್ಲವೂ ನಮ್ಮ ಅಸಮಾಧಾನಕ್ಕೆ, ನಮ್ಮ ಅಸ್ಥಿತಿಗೆ ಕಾರಣ. ಅದು ಇದಕ್ಕೆ ಕಾರಣ ಏನು ಅಂದರೆ, ನಾವು ಹಿಡಿದಂಥ ಜೀವನ ಪದ್ಧತಿ, ನಾವು ಅನುಸರಿಸುವಂಥ ಜೀವನ ಪದ್ಧತಿ. ನಾವು ನಮ್ಮ ಪ್ರಾಕೃತಿಕ ಜೀವನದಿಂದ ದೂರ ಸರಿತಾ ಇದ್ದೀವಿ. ನಮ್ಗೆ ಗೊತ್ತಿಲ್ಲ, ನಮ್ಮ ಮನೆಗೆ ಹಚ್ಚೋ ಬಣ್ಣ ನಮಗೆ ರೋಗ ಉಂಟು ಮಾಡುತ್ತೆ ಅಂತ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಬಣ್ಣವನ್ನು ಮನೆಗೆ ಬಳಿತಾ ಇದ್ದೀವಿ. ಆ ಬಣ್ಣದಿಂದ ಉಂಟಾಗುವಂಥ ರೋಗಗಳೇನು? ಯಾರನ್ನ ನೋಡಿ ಎಂತೆಂಥ ಬಟ್ಟೆಗಳನ್ನು ಖರೀದಿಸಿ ಮೈ ಮೇಲೆ ಉಟ್ಕೊಳ್ಳಿಕ್ಕೆ ಕಲ್ತೀವಿ, ಆದರೆ ಈ ಬಟ್ಟೆಯಿಂದ ಉಂಟಾಗುವಂಥ ರೋಗಗಳು ಏನು ಅಂತ ನಾವು ವಿಚಾರ ಮಾಡಲಿಲ್ಲ. ಎಲ್ಲೆಲ್ಲೋ ರೆಸಿಪಿ ತೋರಿಸಿದ್ರು ಅಂತ ತಿಳ್ಕೊಂಡು ಮಾಧ್ಯಮಗಳನ್ನು ನೋಡಿ ಮನೆಯಲ್ಲಿ ಅಡುಗೆ ಮಾಡಿ ಉಣ್ಣೋದನ್ನು ಕಲ್ತೀವಿ. ಅದರಿಂದ ಪ್ರಾಕೃತಿಕ ಅನ್ನ ಅಂತೇನಿತ್ತು, ಅನ್ನ ಪರಿನಿಧಿ ಅಂತೇನಿತ್ತು, ಅದನ್ನೆಲ್ಲ ದಾಟಿಬಿಟ್ಟಿವಿ. ಅದರ ಪರಿಣಾಮವಾಗಿ ಉಂಟಾಗುವಂಥ ರೋಗಗಳನ್ನ ನಾವು ಮೊದಲು ಹೊಟ್ಟೆಯನ್ನು ಕೇಳಿ ಊಟ ಮಾಡ್ತಿದ್ದೀವಿ, ಆದರೆ ಇತ್ತೀಚೆಗೆ ನಾಲಿಗೆಯನ್ನು ಕೇಳಿ ಊಟ ಮಾಡ್ತಾ ಇದ್ದೀವಿ. ಹೊಟ್ಟೆಯನ್ನು ಕೇಳಿದರೆ ಅದರ ಹಿತಕ್ಕಾಗಿ ಏನು ಬೇಕಾಗಿತ್ತು ಅಷ್ಟನ್ನೇ ಕೇಳ್ತಿತ್ತದು, ಆದರೆ ನಾಲಿಗೆ ರುಚಿಗಾಗಿ ಊಟ ಮಾಡ್ಲಿಕ್ಕಂತಿದ್ದೀವಲ್ಲ, ಎಲ್ಲ ಜೀವನ ಕೆಡಿಸ್ಕೊಂಡ್ಬಿಟ್ಟು. ಎಷ್ಟು ಮಟ್ಟಿಗೆ ಕೆಡಿಸ್ಕೊಂಡೀವಿ ಅಂತಂದರೆ, ನಾನು ಉದಾಹರಣೆಗಾಗಿ ಹೇಳ್ತೀನಿ ತಮಗೆ, ನಾನು ಯಾವ ಜಿಲ್ಲೆಯಿಂದ ಬಂದಿದ್ದೇನಲ್ಲ, ನಿಮ್ಮ ಜಿಲ್ಲೆಯಿಂದ ನನಗೆ ಅಷ್ಟು ಗೊತ್ತಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಭಾರತದಲ್ಲೇ ಪ್ರತಿ ತಲಾ ಆದಾಯದಲ್ಲಿ ಎರಡನೇ ನಂಬರ್ ಇದೆ ಆ ಜಿಲ್ಲೆ, ಕೊಲ್ಲಾಪುರ. ಅದನ್ನೆಲ್ಲ ಡಿಟೇಲ್ ಆಗಿ ನಾನು ಸ್ಟಡಿ ಮಾಡಿದೆ. ಅಲ್ಲಿ 22 ಸಕ್ಕರೆ ಕಾರ್ಖಾನೆಗಳಿವೆ, ಅಷ್ಟು ಕಬ್ಬು ಬೆಳಿತೇವೆ. 3,000 ಹಾಸ್ಪಿಟಲ್ಗಳಿವೆ, ಪ್ರತಿ ದಿವಸ 2,000 ಸರ್ಜರಿಗಳಾಗ್ತವೆ. 2,000 ಸರ್ಜರಿಗಳು, ಸರ್ಜರಿ ಅಂದರೆ ಒಂದು ಸರ್ಜರಿಗೆ 6,00,000 ಖರ್ಚು ಬರುತ್ತೆ, ಒಂದು ಸರ್ಜರಿಗೆ 10,000 ಖರ್ಚು ಬರುತ್ತೆ. 20,000-30,000 ಒಳಗೆ ಯಾವ ಸರ್ಜರಿನೂ ಎಲ್ಲಿಯೂ ಆಗೋದಿಲ್ಲ. ನಾನು ಸರಾಸರಿ 3,000 ಈ 2,000 ಸರ್ಜರಿಗಳೇ ಆಗ್ತವಲ್ಲ, ಅವುಗಳಿಗೆ 30,000 ರೂಪಾಯಿನ ಖರ್ಚು ಬರುತ್ತೆ ಅಂತ ಇಟ್ಕೊಂಡ್ರು ಸಹಿತ ಪ್ರತಿ ದಿವಸ ಎಷ್ಟಾಯಿತು? 2,000 ಸರ್ಜರಿ, 30,000 ಖರ್ಚು ಅಂತಂದರೆ 6 ಕೋಟಿ ರೂಪಾಯಿಗಳು. ಅಷ್ಟೇ 6 ಕೋಟಿ ರೂಪಾಯಿಗಳು, 3,200 ಔಷಧಿ ಅಂಗಡಿಗಳಿವೆ. ಪ್ರತಿ ದಿವಸ ಅವುಗಳ ಸಂಗ್ರಹ 6 ಕೋಟಿಗೂ ಮೀರಿದೆ. 12 ಕೋಟಿ ನಾನು OPD ಬಿಟ್ಬಿಟ್ಟಿದ್ದೇನೆ, ಇಂಡೋರ್ನಲ್ಲಿ ಜನರಲ್ ವಾರ್ಡ್ನಲ್ಲಿ ಹಾಗೆ ಬಂದಂಥವ್ರನ್ನ ಬಿಟ್ಬಿಟ್ಟಿದ್ದೇನೆ, ಇನ್ನು ಬೇರೆ ಬೇರೆ ವಿಷಯಕ್ಕಾಗಿ ಖರ್ಚು ಮಾಡುವಂಥ ಖರ್ಚು ಬಿಟ್ಬಿಟ್ಟಿದ್ದೇನೆ. ಬರೀ ಆಪರೇಷನ್ ಮಾಡಿಸ್ಕೊಂಡು ಔಷಧ ತಗೊಳ್ಳುವವ್ರು ಏನಿದಾರಲ್ಲ, ಅವರು ಪ್ರತಿ ದಿವಸ 12 ಕೋಟಿ ರೂಪಾಯಿ ಖರ್ಚಾಗ್ತಾ ಇದೆ ಒಂದು ಜಿಲ್ಲೆಗೆ. 40,00,000 ಜನಸಂಖ್ಯೆ ಇದೆ, 40,00,000ದಿಂದ 12ಕ್ಕೆ ಭಾಗಾಕಾರ ಮಾಡಿದರೆ, 12 ಕೋಟಿಗೆ ಭಾಗಾಕಾರ ಮಾಡಿದರೆ ಪ್ರತಿ ದಿವಸ 300 ರೂಪಾಯಿಗಳ ಔಷಧವನ್ನು ಒಬ್ಬ ಊಟ ಮಾಡ್ತಾ ಇದ್ದಾನೆ. ಊಟಕ್ಕೆ 300 ರೂಪಾಯಿ ಖರ್ಚು ಮಾಡ್ತಾ ಇಲ್ಲರಿ, ಆದರೆ ಔಷಧಕ್ಕೆ 300 ರೂಪಾಯಿ ಖರ್ಚಾಗ್ತಾ ಇದೆ. ನಾನು ಬರೀ ಕೇವಲ ಒಂದು ಜಿಲ್ಲೆಯದನ್ನೇ ಹೇಳ್ತಾ ಇದ್ದೀನಿ ಅಂತಲ್ಲ, ನಾನು ಪಂಜಾಬ್ದಲ್ಲಿ ಹೋಗ್ತೀನಿ. ಆ ಪಂಜಾಬ್ದಲ್ಲಿಯೇ ಪ್ರತಿಯೊಂದು ಭಾಗದಲ್ಲಿಯೂ 4-8 ದಿವಸ 10-12 ದಿವಸ ಇದ್ದು ಬರ್ತೀನಿ. ನಾನು ಈ ಕಾಸರಗೋಡು ವಯನಾಡಿನಲ್ಲಿ ಹೋಗಿದ್ದೇನೆ. ಎಲ್ಲ ತಮ್ಮ ಮಜ್ಜಾ ಸಂಸ್ಥೆಯನ್ನು ಹಾಳು ಮಾಡಿಕೊಂಡು ಹಾಸಿಗೆಯನ್ನು ಹಿಡಿದಂಥ ಜನರನ್ನ ನನ್ನ ಕಣ್ಣಿಂದ ನಾನು ನೋಡ್ತೀನಿ. ಹಳ್ಳಿಗಳಲ್ಲಿ ಹೋಗಿ ಅಡುಗೆ ಮಾಡಲಿಕ್ಕೂ ಮನೆಯಲ್ಲಿ ಯಾರೂ ಇಲ್ಲ, ಹಾಗೆ ಬಿದ್ದುಕೊಂಡಿದ್ದಾರೆ. ತಲೆ ಎಷ್ಟು ದೊಡ್ಡದಾಗಿದೆ, ಶರೀರ ನಿಶ್ಚೇಷ್ಟವಾಗಿ ಬಿದ್ದುಕೊಂಡಿದೆ. ಇದೆಲ್ಲ ಆ ಕ್ರಿಮಿನಾಶಕಗಳನ್ನು ಬಳಸಿದ್ದರ ಪರಿಣಾಮವಾಗಿ. ಹೆಚ್ಚು ಬೆಳೆ ಬೆಳಿಬೇಕು, ಹೆಚ್ಚು ಹಣ ಗಳಿಸಬೇಕು ಅಂತ ಏನು ಹೊರಟ್ರಲ್ಲ ಅವರ ಸ್ಥಿತಿ. ನಮ್ಮಲ್ಲೇ ಒಂದು ತಾಲೂಕಿದೆ, ಆ ತಾಲೂಕಿನಲ್ಲಿ 2 ವರ್ಷಗಳ ಹಿಂದೆ 28,000 ಕ್ಯಾನ್ಸರ್ ಪೇಷಂಟ್ಗಳನ್ನು ನೋಡಿದೆ. ಒಂದೇ ಹಾಸ್ಪಿಟಲ್ನವ್ರು, ಟಾಟಾ ಹಾಸ್ಪಿಟಲ್ನವ್ರು ಬಂದು ಸರ್ವೆ ಮಾಡಿದರು. ಒಂದೇ ತಾಲೂಕಿನಲ್ಲಿ 28,000 ಕ್ಯಾನ್ಸರ್ ಪೇಷಂಟ್ಗಳು. ಆ ಇಡೀ ತಾಲೂಕನ್ನು ಪಾದಯಾತ್ರೆ ಮಾಡಿದೆ ನಾನು. ಮಾಡಿ ಅವ್ರಿಗೆ ಹೇಳಿದೆ, ನಿಮ್ಮ ವ್ಯವಸಾಯ ಪದ್ಧತಿಯನ್ನು ತಿದ್ದುಕೊಳ್ಳ್ರಿ, ನೀವು ಈ ರಾಸಾಯನಿಕ ಪದ್ಧತಿಯನ್ನು ಬಿಟ್ಟುಕೊಟ್ಟು ಸಾವಯವ ಪದ್ಧತಿಯನ್ನು ಅಳವಡಿಸ್ಕೊಳ್ರಿ. ಸಾವಯವ ಪದ್ಧತಿಯ ಜೊತೆಗೆ ಮನೆಯಲ್ಲಿ ಪ್ರತಿಯೊಬ್ಬರು ಒಂದು ದೇಶಿ ಹಸುವನ್ನು ಕಟ್ಕೊಳ್ರಿ. ಆ ಹಸು ಹಾಲು ಕೊಡದೇ ಇದ್ದರೂ ಪರವಾಗಿಲ್ಲ, ಹಸುವಿನ ಮೂತ್ರವನ್ನು ಬಳಸೋ ರೂಢಿಯನ್ನು ಇಟ್ಕೊಳ್ರಿ. ಒಂದು ದೇಶಿ ಹಸುವಿನ ಗೋಮೂತ್ರ 100,000 ರೋಗಗಳಿಗೆ ಪ್ರತಿಕಾರ ಶಕ್ತಿಯನ್ನು ನೀಡುತ್ತೆ. ಮನೆಯ ಒಳಗಡೆ ಯಾವುದೇ ರೋಗಗಳನ್ನು ಬರಗೊಡೋದಿಲ್ಲ.
ಮನೆಯಲ್ಲಿ ಒಂದು ಹಸುವನ್ನು ಚೆನ್ನಾಗಿ ಕಟ್ಕೊಂಡು ಸಪ್ಪ ಅದನ್ನು ಸಂಗೋಪನೆ ಮಾಡಿದರೆ ಒಬ್ಬ ವೈದ್ಯನನ್ನು ಮನೆಯಲ್ಲಿ ಇಟ್ಕೊಂಡಷ್ಟು ಲಾಭ ಆಗುತ್ತೆ ಅಂತ ನಾನು ಊರೂರಿಗೆ ಹೋಗಿ ತಿಳಿಸಿ ಹೇಳಿದೆ. ಅದರ ಪರಿಣಾಮವಾಗಿ ಯಾವ ಊರುಗಳಲ್ಲಿ ಒಂದು ಎರಡು ಹಸುಗಳು ಇರಲಿಲ್ಲವೋ ಆ ಊರುಗಳಲ್ಲಿ ಇವತ್ತು ಎರಡೇ ವರ್ಷಗಳಲ್ಲಿ 200-300 ಹಸುಗಳು ಒಂದೊಂದು ಊರಲ್ಲಿ ಬಂದವು. ಪ್ರತಿಯೊಬ್ಬರ ಮನೆಯಲ್ಲೂ ತಮ್ಮ ಮನೆಗೆ ಬೇಕಾಗುವಷ್ಟಾದರೂ ಸಾವಯವ ಕೃಷಿ ಮಾಡ್ರಿ ಅಂತ ಹೇಳಿದ್ ನಾನು. ನೀವು ಮಂದಿನ ಕೊಲ್ಲೋದಕ್ಕೆ ಬೇಕಾದಷ್ಟು ರಸಾಯನ ಕೃಷಿ ಮಾಡ್ರಿ, ಆದ್ರೆ ನಿಮ್ಮ ಮನೆಯವ್ರನ್ನಾದ್ರೂ ಬದುಕಿಸ್ಬೇಕಲ್ಲ. ಹೌದು, ನಮ್ಮ ಮನೆಗಾಗಿ ಮಾಡೋಣ ಅಂತ ಒಂದು ಮೂಲೆಯಲ್ಲಿ ಮನೆಗೆ ಬೇಕಾಗುವಷ್ಟು. ಅದರ ಸಲುವಾಗಿ ನಾನೊಂದು ಕೃಷಿ ಪದ್ಧತಿಯನ್ನ ಡೆವಲಪ್ ಮಾಡಿದ್ದೆ. ಏನು, 1 ಎಕರೆಯಲ್ಲಿ 100 ಬೆಳೆಗಳನ್ನ ಬೆಳೆಯೋದು, ಅದರಲ್ಲಿ 40 ಪ್ರಕಾರದ ತರಕಾರಿಗಳು, ಕಂದವರ್ಗ ಒಂದು 10 ಪ್ರಕಾರ, ಪರ್ಣವರ್ಗ 10 ಪ್ರಕಾರ, ಬಳ್ಳಿ ವರ್ಗ ಒಂದು 10 ಪ್ರಕಾರ, ಕಾಯಿ ವರ್ಗ ಒಂದು 10 ಪ್ರಕಾರ. ಕಂದವರ್ಗ ಅಂದ್ರೆ ಈರುಳ್ಳಿ, ಬೆಳ್ಳುಳ್ಳಿ, ಗಾಜರೆ, ಪೊಟ್ಯಾಟೊ, ಆಮೇಲೆ ಈ ಬೀಟ್ರೂಟು, ಆಮೇಲೆ ಗೆಣಸು, ಇಂಥವು 10 ಪ್ರಕಾರ. ಕಾಯಿ ವರ್ಗ ಅಂದ್ರೆ ಮೆಣಸಿನಕಾಯಿ, ಬದನೆಕಾಯಿ, ಟೊಮೆಟೊ, ಬೆಂಡಿಕಾಯಿ, ಇಂಥ ಒಂದು 10. ಆಮೇಲೆ ಬಳ್ಳಿ ವರ್ಗ, ಹಾಗಲಕಾಯಿ, ಹೀರೆಕಾಯಿ, ತಿಪ್ಪರೆಕಾಯಿ, ಇಂಥವೆಲ್ಲ ಅವೊಂದು 10. ಎಲ್ಲವೂ 12 ತಿಂಗಳಲ್ಲಿ ಇವೆಲ್ಲವೂ ಬರ್ತವೆ. ಆಮೇಲೆ ಸಣ್ಣ ಧಾನ್ಯಗಳು, ದೊಡ್ಡ ಧಾನ್ಯಗಳು, ತೃಣಧಾನ್ಯಗಳು, ಅದು ಅಲ್ಲದೆ ನಗದು ಬೆಳೆಗೆ ಅದರಲ್ಲೇ, ಅದೇ 1 ಎಕರೆ ಭೂಮಿ, ಅದರಲ್ಲೇ ಒಂದು ಮನೆ, ಅದರಲ್ಲೇ ಒಂದು ಚಿಕ್ಕ ಕೊಟ್ಟಿಗೆ, 2 ಹಸುಗಳು, ಆ ಹಸುಗಳಿಗಾಗಿ ಒಂದು ಗೊಬ್ಬರ ಗ್ಯಾಸು, ಮೇಲೆ ಸೋಲಾರ್ ಲೈಟು, ಇದೆಲ್ಲ ಬೆಳೀತಾ ಕೋಟ್ಯಾಧೀಶನಿಗೂ ಸಹಿತ ತಿನ್ನಲಿಕ್ಕೆ ಸಿಗದಷ್ಟು ತರಕಾರಿಗಳು, ಧಾನ್ಯಗಳು ಅವನ ಹೊಲದಲ್ಲಿ. ಅವನು ಕೇವಲ ಬಟ್ಟೆ, ಚಪ್ಪಲಿ, ಉಪ್ಪು, ಕಡ್ಡಿ ಪೆಟ್ಟಿಗೆ ಮತ್ತು ವಾಷಿಂಗ್ ಪೌಡ್ರು, ಇಂಥ 4-6 ವಸ್ತುಗಳನ್ನು ಬಿಟ್ಟರೆ ಯಾವ ವಸ್ತುವನ್ನು ತರುವ ಅವಶ್ಯಕತೆ ಇಲ್ಲ ರೈತನಿಗೆ. ನೀವು ಅದನ್ನೆಲ್ಲ ತಂದ್ಕೊಂಡು ನಿಮ್ಮ ಹೊಲದಲ್ಲೇ ಬೆಳ್ಕೊಳ್ರಿ, ನೀವೇ ಊಟ ಮಾಡ್ರಿ, ಸುಖವಾಗಿರ್ರಿ ಅಂತ ಹೇಳಿದಾಗ ಸುಮಾರು ಜನ ಅದನ್ನು ಅಳವಡಿಸ್ಕೊಂಡ್ರು. 1000 ಜನ ಅಳವಡಿಸ್ಕೊಂಡು ಇವತ್ತಿನ ದಿವಸ ಅವರು ಏನು ತಿಂಗಳಿಗೆ, ಪ್ರತಿ ತಿಂಗಳಿಗೆ, ವರ್ಷಕ್ಕೆ ಹಾಸ್ಪಿಟ್ಲ್ಗಾಗಿ ಏನು ಖರ್ಚು ಮಾಡ್ತಾ ಇದ್ರಲ್ಲ, ಆ ಖರ್ಚು ಕಡಿಮೆ ಆಗಿದ್ದನ್ನು ಈಗ ಅವರು ಅನುಭವಿಸ್ತಾ ಇದ್ದಾರೆ, ಅದರ ಅನುಭವ ಪಡಿತಾ ಇದ್ದಾರೆ. ಈಗ ನಾನು ಹಳ್ಳಿಗಳು ಅಷ್ಟೇ ಬಿಟ್ಟು ಶಹರಗಳಿಗೆ ಒಂದು ಯೋಜನೆಯನ್ನು ಮಾಡಿದ್ವಿ. ಅದು ಇತ್ತೀಚೆಗೆ ನಾವು 100 ಮನೆಗಳ ಮೇಲೆ ಕಿಚನ್ ಗಾರ್ಡನ್ಗಳನ್ನು ನಿರ್ಮಾಣ ಮಾಡಿಕೊಟ್ವಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಸಹಾಯದಿಂದ. ಏನು, ಮನೆ ಮೇಲ್ಗಡೆ RCC ಮನೆ ಇತ್ತು ಅಂದರೆ ಮೇಲ್ಗಡೆ, ಅಥವಾ ಮನೆ ಪಕ್ಕದಲ್ಲಿ ಜಾಗ ಇತ್ತು, ಹಿಂದೆ ಮುಂದೆ ಜಾಗ ಇತ್ತು ಅಂದರೆ ಅಲ್ಲಿ ಸುಮಾರು 300-400 ಫೀಟು ಜಾಗ ಸಿಕ್ಕರೆ ಸಾಕು. ಅದರಲ್ಲಿ ನಿಮ್ಮ ಮನೆಯಲ್ಲಿ ಇದ್ದಂಥ ಹಳೆಯ ಕುಂಡಾಳಿಗಳಾಗಿರಲಿ, ಕುಂಡಾಲಿಗಳು ಅಥವಾ ಹಳೆಯ ಬಕೆಟ್ಗಳಾಗಿರಲಿ, ಬುಟ್ಟಿಗಳಾಗಿರಲಿ ಇದ್ದು ಅಂದರೆ ಅವುಗಳಲ್ಲಿ 1-5 ಕಡಿಮೆ ಅಂದರೆ ಬಳ್ಳಿ, ಸೋರೆಕಾಯಿ, ಹಾಗಲಕಾಯಿ, ಹೀರೆಕಾಯಿ, ತೊಂಡೆಕಾಯಿ, ಇಂಥ 1-5 ಬಳ್ಳಿಗಳು. ಆ ಬಳ್ಳಿಯನ್ನು ದಂಡಿಗೆ ಇಟ್ಟು ಅವುಗಳಲ್ಲಿ ಬಳ್ಳಿಯನ್ನು ಏರಿಸಿದೆವು ಅಂತಂದರೆ ಅದರಲ್ಲಿ ಮಣ್ಣು ಎಂಥದ್ದು ಹಾಕೋದು, ಭಾರ ಹೆಚ್ಚಾಗಬಾರ್ದು ಅಂತ ತಿಳ್ಕೊಂಡು ಸ್ವಲ್ಪ ಕೋಕೋ ಪಿಟ್ಟು ಒಂದು ಭಾಗ, ಒಂದು ಭಾಗ ಮಣ್ಣು, ಒಂದು ಭಾಗ ಎರೆಹುಳು ಗೊಬ್ಬರ, ಆಮೇಲೆ ಒಂದು ಭಾಗ ಗುಂಡಿ ಗೊಬ್ಬರ, ಇಷ್ಟು ಹಾಕಿ ಮೊದಲು ಮಣ್ಣನ್ನು ತಯಾರಿಸಿ ಆ ಬುಟ್ಟಿಯಲ್ಲಿ ಮಣ್ಣನ್ನು ಹಾಕಿ ಅಥವಾ ಬಕೆಟ್ನಲ್ಲಿ ಹಾಕಿ, ಸಿಗದೇ ಇದ್ರೆ ಮಾರ್ಕೆಟ್ನಲ್ಲಿ ಸಿಗ್ತವೆ, ಅವನ್ನ ಹಾಕಿ ಇಟ್ಟು ಅದರಲ್ಲಿ 5 ಬಳ್ಳಿಗಳನ್ನು ಮೇಲೆ ಹಬ್ಬಿಸಿಬಿಟ್ರೆ 2 ಕೆಲಸ ಆಗುತ್ತೆ. 1, ಮನೆಗೆ ಬೇಕಾಗುವಂಥ ತರಕಾರಿ ಸಿಗುತ್ತೆ. 2, ನಿಮ್ಮ ಮನೆ RCC ಕಾಯ್ದು ರಾತ್ರಿ ಅಥವಾ ಹಗಲಿನಲ್ಲಿ ನಿಮಗೇನು ಮನೆಯಲ್ಲಿ ತೊಂದರೆ ಆಗ್ತಿತ್ತಲ್ಲ, ಇದು RCC ಕಾಯ್ತು ಅಂದರೆ AC ಹಾಕಬೇಕಾಗುತ್ತೆ. AC ಹಾಕಿದೀವಿ ಅಂತಂದರೆ ಕಿಟಕಿಗಳನ್ನು ಬಂದ್ ಮಾಡಬೇಕಾಗುತ್ತೆ. ಕಿಟಕಿಗಳನ್ನು ಬಂದ್ ಮಾಡಿದೀವಿ ಅಂದರೆ ಲೈಟ್ ಹಚ್ಚಬೇಕಾಗುತ್ತೆ. ಲೈಟ್ ಹಚ್ಚಿದೀವಿ ಅಂದರೆ ಶೆಕೆ ಆಗುತ್ತೆ, ಆಮೇಲೆ ಕಾರ್ಬನ್ ಮೊನಾಕ್ಸೈಡು ಅದು ಏನು AC ಹೊರಗಾಕತ್ತೆ ಅದನ್ನು ನಾವು ಅನಿವಾರ್ಯವಾಗಿ ತಗೊಳ್ಬೇಕಾಗತ್ತೆ. ಅದರಿಂದ ನಮಗೆ ನರದೌರ್ಬಲ್ಯ ಅಥವಾ ನರದ ರೋಗಗಳೇನಾಗ್ತವೋ ಅವುಗಳನ್ನು ಎದುರಿಸ್ಬೇಕಾಗ್ತದೆ. ಇವೆಲ್ಲ ಬೇಡ ಅನಿಸಿದ್ರೆ ಆ ಮನೆಯ ಮೇಲೆ ಈ ಬಳ್ಳಿಗಳನ್ನು ಹಬ್ಬಿಸಿದ್ರೆ ಸಾಕು, ಬಳ್ಳಿಗಳನ್ನು ನೆರಳನ್ನು ಮಾಡ್ತವೆ, ತರಕಾರಿಯನ್ನು ಕೊಡ್ತವೆ. ಅದರಲ್ಲೇ ಕೆಲವೊಂದು ಟ್ರೇ ತಗೊಂಡು ಅದರಲ್ಲಿ 5 ಪ್ರಕಾರದ ಸೊಪ್ಪುಗಳನ್ನು ಮಾಡೋದು.
ಒಂದು ನಾಲ್ಕೈದು ಬದನೆ ಗಿಡಗಳು, ನಾಲ್ಕೈದು ಟೊಮೆಟೊ, ಆಮೇಲೆ ಒಂದು ನಾಲ್ಕೈದು ಮೆಣಸಿನಕಾಯಿ ಗಿಡಗಳು, ಹೀಗೆ ಬೇರೆ ಬೇರೆ ತರಕಾರಿ ಗಿಡಗಳನ್ನು ಬೇರೆ ಬೇರೆ ಕುಂಡಾಳಿಗಳಲ್ಲಿ ಒಂದು 50-60 ಕುಂಡಾಳಿಗಳನ್ನು ಮನೆ ಮೇಲೆ ಇಟ್ಕೊಂಡಿವಿ ಅಂದರೆ ಭಾರ ಕಡಿಮೆ ಇರುತ್ತೆ. ಕೊಕೊಪಿಟ್ ಬಳಸಿರ್ತೀವಿ. ನಮ್ಮ ಮನೆಗೆ ಪ್ರತಿ ದಿವಸ 1 ಕೆಜಿ ತರಕಾರಿ ಸಿಗುತ್ತೆ. ಇದು ನಾನು ಮಾಡಿದಂಥ ಪ್ರಯೋಗ, ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದೀನಿ. ಸುಮಾರು ಜನ ಶಹರಗಳಲ್ಲಿ ಇದನ್ನು ಮಾಡಿದ್ದಾರೆ. ಅಂದರೆ ಕೇವಲ ಹೊಲ ಮನೆ ಇದ್ದವರು ಅಷ್ಟೇ ತರಕಾರಿ ಬೆಳೆದು ಊಟ ಮಾಡಬೇಕು ಅಂತ ಹೀಗೇನಿಲ್ಲ. ಏನು ನಮ್ಮ ಮನೆಯಲ್ಲಿದ್ದೇ ಇವನ್ನೆಲ್ಲ ಮಾಡ್ಕೋಬಹುದು. ನಾನು ಕೃಷಿಕರಿಗೂ ಸಹಿತ ಒಂದು ಮಾತನ್ನು ಹೇಳ್ತೀನಿ, ನಿಮ್ಮ ಭೂಮಿ ಕಡಿಮೆ ಇದೆ ಅಲ್ಲ, ಪರವಾಗಿಲ್ಲ, ನಿಮ್ಗೆ ಹಣ ಸಾಕಷ್ಟು ಸಿಗ್ಬೇಕಲ್ಲ, ನೀವು ಶಹರಗಳಿಗೆ ಯಾಕೆ ಹೋಗ್ತೀರಾ? ಹಣಕ್ಕಾಗಿ ಹೋಗ್ತೀರಿ. ಶಹರಕ್ಕಿಂತಲೂ ಹೆಚ್ಚು ಹಣ ಸಿಗುವಂಥ ಪದ್ಧತಿಯನ್ನು ನಾನು ನಿಮ್ಗೆ ಹೇಳ್ತೀನಿ, ಮಾಡಿದ್ರೆ ನೀವು ಯಾಕೆ ಹೋಗ್ತೀರಾ ಶಹರಗಳಿಗೆ? ಈಗ ಮುಂಬೈ ಮತ್ತು ಬೆಂಗಳೂರುಗಳನ್ನು ಬಿಟ್ಟು ಯುವಕರು ಹಳ್ಳಿಗಳಿಗೆ ಬರ್ತಾ ಇದ್ದಾರೆ. ನಾನು ಹೇಳಿದೆ ಅವ್ರಿಗೆ, ನೋಡಿ ಒಂದೇ ಉದಾಹರಣೆ ಹೇಳ್ತೀನಿ ನಿಮಗೆ. ಒಂದು ಗುಂಟೆ ಭೂಮಿಯೊಳಗೆ, ಒಂದು ಗುಂಟೆಯಲ್ಲಿ 1040 ಸ್ಕ್ವೇರ್ ಫೀಟ್ ಭೂಮಿ ಇರುತ್ತೆ. ಅದರಲ್ಲಿ 2000 ಮೂಲಂಗಿ ಬೀಜಗಳನ್ನು ನೆಡಬಹುದು ನಾವು. 2000 ಕನಿಷ್ಠ. 1 ಎಕರೆಯಲ್ಲಿ 90,000 ನೆಡಲಿಕ್ಕೆ ಸಾಧ್ಯ ಇದೆ. ಅದರಲ್ಲಿ 10,000 ಹಾಳಾಗೋದ್ರೂ ಸಹಿತ 80,000 ಮೂಲಂಗಿ ಬರ್ತವೆ. ಒಂದು ಗುಂಟೆಯಲ್ಲಿ ನಾವು ಕನಿಷ್ಠ 2,000 ಮೂಲಂಗಿ ಬೀಜಗಳನ್ನು ಹಚ್ಚಬಹುದು. 2,000 ಮೂಲಂಗಿ ನಮಗೆ ಸಿಕ್ಕರೆ ಮಾರ್ಕೆಟ್ನಲ್ಲಿ ಒಂದು ಮೂಲಂಗಿ 10 ರೂಪಾಯಿಗೆ ಹೋಗುತ್ತೆ. ಒಂದು ಮೂಲಂಗಿ 10 ರೂಪಾಯಿಗೆ ಮಾರಾಟ ಆಗುತ್ತೆ. ಒಂದು ಮೂಲಂಗಿ 10 ರೂಪಾಯಿ ಆದರೆ 2,000 ಮೂಲಂಗಿಗಳಿಗೆ 20,000 ಆಗ್ತೋ ಇಲ್ಲೋ? ಒಂದು ಗುಂಟೆಯಲ್ಲಿ 20,000. ಇದರಂತೆ ನೀವು ಗಜ್ಜರಿ ಮಾಡಬಹುದು, ಇದರಂತೆ ಬೀಟ್ರೂಟ್ ಮಾಡಬಹುದು, ಇದರಂತೆ ನೀವು ಈರುಳ್ಳಿ ಮಾಡಬಹುದು, ಬೆಳ್ಳುಳ್ಳಿ ಮಾಡಬಹುದು. ಆಮೇಲೆ 3x3 ಫೀಟ್ಗೆ ಒಂದು ಬದನೆ ಗಿಡ, ಮೆಣಸಿನ ಗಿಡ ಇವನ್ನ ಹಾಕ್ರಿ. ಅದ್ರ ಮಧ್ಯದಲ್ಲಿ ಖಾಲಿ ಜಾಗ ಇದೆ ಇಲ್ಲ, ಆ ಖಾಲಿ ಜಾಗೆಯಲ್ಲಿ 4 ಇಂಚಿಗೆ ಒಂದು ಸಾಲಿನಂತೆ ಹಸಿರು ತಪ್ಪಲುಗಳನ್ನು, ಹಸಿರು ಸೊಪ್ಪುಗಳನ್ನು ಹಾಕ್ರಿ, ಸೊಪ್ಪನ್ನು ಹಾಕ್ರಿ. ಸುಮಾರು 3 ಫೀಟ್ ಇದೆ ಅಂದರೆ 36 ಇಂಚ್ ಇದೆ, 4 ಇಂಚಿಗೆ ಒಂದು ಸಾಲು, ಅದರಲ್ಲಿ 8 ಸಾಲುಗಳು ಕೂಡ್ತವೆ. ಒಂದು ಸಾಲಿಗೆ 3 ಸೂಡು ತರಕಾರಿ ಸಿಗುತ್ತೆ. 8×3 = 24 ಸೂಡುಗಳು. 24 ಸೂಡುಗಳು ಅಂದರೆ 10 ರೂಪಾಯಿಗೆ ನಾವು ಕೊಟ್ಟರು ಸಹಿತ 320 ರೂಪಾಯಿ ಬರೀ 4 ಗಿಡಗಳ ಮಧ್ಯದಲ್ಲಿ, ಬರೀ 35-36 ಫೀಟ್ಗಳಲ್ಲಿ ಸಿಗುತ್ತೆ. 1,000 ಫೀಟ್ನಲ್ಲಿ ಎಷ್ಟು ಸಿಗಲಿಕ್ಕಿಲ್ಲ. ಯಾಕಂದರೆ ದೀಡ್ ತಿಂಗಳಿನಲ್ಲಿ ಈ ಸೊಪ್ಪು ಬಂದ್ಬಿಡುತ್ತೆ, ಮುಂದೆ ತರಕಾರಿಗಳು ತಂದಿಂತಾವೇ ಬಂದ್ಬಿಡ್ತಾವೆ ಮೇಲ್ಗಡೆ. ಇಂಥ ಬುದ್ಧಿವಂತರ ಕೃಷಿಯನ್ನು ನಾವು ಮಾಡಿದರೆ ಕೃಷಿಕ ಎಲ್ಲರಿಗಿಂತಲೂ ಶ್ರೀಮಂತ ಅಂತ. ನಮ್ಮ ಮನೆ ಅಕ್ಕಪಕ್ಕದಲ್ಲಿ ಜಾಗ ಇದೆಯಲ್ಲ, ನಾವೇನೋ ಲಾನ್ ಹಾಕ್ಕೊಳ್ಳೋದು, ಮತ್ತೇನೋ ಅಲಂಕಾರಿಕ ಗಿಡಗಳನ್ನು ಹಾಕ್ಕೊಳ್ಳೋದು, ಪ್ರತಿ ದಿವಸ ಮೇಂಟೈನ್ ಮಾಡೋದು, ಅದಕ್ಕೇನೇನೋ ಅಡಿಯೋದು, ಏನೇನೋ ಸಿಂಪಡಿಸೋದು, ಇದರಲ್ಲೇ ಹಾಳಾದ್ವಿ ಹೊರತು ಆ ಜಾಗೆಯನ್ನು ಬಳಸ್ಕೊಂಡು ಮನೆಯವರು ಸಮೃದ್ಧವಾಗಿ ಊಟ ಮಾಡೋಣ ಅನ್ನೋದನ್ನು ನಾವು ಯಾರೂ ವಿಚಾರ ಮಾಡಬೇಕು. ನಮ್ಮ ಮನೆಗೆ ಬೇಕಾದದ್ದೆಲ್ಲ ನಮ್ಮ ಅಕ್ಕಪಕ್ಕದಲ್ಲೇ ಬೆಳ್ಕೊಳ್ಳಿ. ಅದರಲ್ಲೂ ಈ ಪ್ರದೇಶದಲ್ಲಿ ಪ್ರತಿಯೊಬ್ಬರ ಮನೆ ಸುತ್ತ ಜಾಗ ನೆರಳಿನಲ್ಲಿ ಎಲ್ಲ ಕಂದವರ್ಗಗಳು ಪರ್ಣವರ್ಗಗಳು ನೆರಳಿನಲ್ಲಿ ಬರ್ತಾವೆ. ನಮ್ಮ ಮನೆಗೆ ಬೇಕಾದಷ್ಟು ಯಾವಾಗಲೂ ಸಿಗುತ್ತೆ. ನಾನು 1 ಎಕರೆಯಲ್ಲಿ ಮಾಡಿದ್ದೇನಲ್ಲ, 1 ಎಕರೆಯಲ್ಲಿ 7-8 ಜನ ಮನೆಯವರು ಉಂಡುಟ್ಟು ವರ್ಷಕ್ಕೆ 2 ಲಕ್ಷಗಳಿಗಿಂತಲೂ ಹೆಚ್ಚು ಹಣ ಅವ್ರ ಕೈಯಲ್ಲಿ ಉಳಿಯುತ್ತೆ. ಖರ್ಚು ಹೋಗಿ ಆಮೇಲೆ ಬದುವಿನ ಮೇಲೆ ಶ್ರೀಗಂಧ ಮತ್ತು ಸಾಗವಾನಿ ಗಿಡಗಳನ್ನು ಹಚ್ಚಿದ್ದೇನೆ. ಆ ಹಣ ಎಷ್ಟು ಬರುತ್ತೆ ಅಂದರೆ 15-20 ವರ್ಷದ ನಂತರ 1 ಕೋಟಿ ರೂಪಾಯಿ ಬರುತ್ತೆ. 1 ಕೋಟಿ ರೂಪಾಯಿ ಅದು ಫಿಕ್ಸ್ ಡಿಪಾಸಿಟ್ ಅಂತ ಕರಿತೀನಿ ನಾನು. ಮಕ್ಕಳು ಮದುವೆಗೆ ಬರ್ತಾರೆ, ಉನ್ನತ ಶಿಕ್ಷಣಕ್ಕೆ ಹೋಗ್ತಾರೆ, ಅಥವಾ ಮತ್ತೇನೋ ವ್ಯವಸಾಯ ಮಾಡಬೇಕು ಅಂತ ಇಚ್ಛೆ ಪಡ್ತಾರೆ, ಅವಾಗ ಯಾರಿಂದನೂ ಹಣ ಕೇಳುವ ಅವಶ್ಯಕತೆ ಇಲ್ಲ. ನಿಮ್ಮ ಬದುವಿನ ಮೇಲಿರುವಂಥ ಗಿಡಗಳನ್ನ ಕತ್ತರಿಸಿ ತಗೊಂಡ್ರೆ ನಿಮಗೆ 1 ಕೋಟಿ ರೂಪಾಯಿ ಅವತ್ತು ಸಿಕ್ಕಿರುತ್ತೆ. ನೀವೇನು ಬೇಕಾದ ಮಾಡ್ಬೋದು. ಇಷ್ಟು ಒಳ್ಳೆಯ ವ್ಯವಸ್ಥೆ ನಮ್ಮ ಸುತ್ತಮುತ್ತ ಇರುವಾಗ ನಾವು ಏನೇನನ್ನೋ ಮಾಡ್ತಾ ಹೊರಟಿದ್ವಿ. ನಾನು ಇವತ್ತೇ ಬರುವಾಗ ಬೆಳಿಗ್ಗೆ, ಇವತ್ತು ಬೆಳಿಗ್ಗೆ ಒಬ್ಬ ರೈತನ ಮನೆಗೆ ಹೋಗಿದ್ದೆ, ಹೊನ್ನಾವರ ಹತ್ರ, ದಿನೇಶ್ ಭಟ್ರು ಅಂತ. ಆ ಮನುಷ್ಯ ಮನೆಯಲ್ಲಿ 7-8 ಪ್ರಕಾರದ ಜ್ಯೂಸ್ಗಳನ್ನು ತಯಾರು ಮಾಡ್ತಾ ಇದ್ದಾನೆ. ಅವು ಈ ಮಲೆನಾಡಿನಲ್ಲಿ ಬರುವಂಥ ಎಲ್ಲರೂ ಎಸೆದು ಬಿಡುವಂಥ ಕಾಯಿಗಳು. ಅವನು ಮಾರಾಟ ಎಷ್ಟಿದೆ ಅಂದರೆ ವರ್ಷಕ್ಕೆ 1 ಕೋಟಿ. ಗಂಡ ಹೆಂಡತಿ 2 ಆಳುಗಳು, 4 ಜನ ಸೇರಿ ಮಾಡುವಂಥ ವ್ಯಾಪಾರ 1 ಕೋಟಿ. ಯಾರು ಬೆಂಗಳೂರಿಗೆ ಹೋದವರು 1 ಕೋಟಿ ಗಳಿಸ್ಕೊಂಡು ಬಂದವರಿದ್ದರೆ ನಾನು ಎದುರು ನಿಲ್ಲಿಸ್ರೆ, ನಾನು ಕೇಳ್ತೀನಿ ಯಾಕೆ ಗಳಿಸಿದ್ದೆ,
ಏನು ಬೆವರು ಸುರಿಸಿ ಗಳಿಸಿದ್ರು ಅಥವಾ ಟೇಬಲ್ ಕೆಳಗೆ ಗಳಿಸಿದ್ರು ಮೇಲ್ ಗಳಿಸಿದ್ರು ನಾನು ಕೇಳ್ತೇನೆ ಅವ್ರು. ಆ ಗಳಿಸಿದಂತ ಹಣ ನಿಮಗೆ ಸುಖ ಕೊಡ್ತಾ ಇದೆಯಾ ಅಂತ ಅದನ್ನು ಕೇಳ್ತೇನೆ. ಎದೆ ತಟ್ಟಿ ಹೇಳ್ಕೊಳ್ಲಿಕ್ಕೆ ಆಗೋದಿಲ್ಲ. ನಿನ್ನೆ ಒಬ್ಬನ ಹತ್ರ ಹೋಗಿದ್ದೆ, ಶಿರ್ಷಿ ಹತ್ರ, ಮಧುಕೇಶ್ವರ ಹೆಗಡೆ ಅಂತ. ಎಂಟನೇ ಎತ್ತೇನ ಪಾಸ್ ಆದಂತ ಮನುಷ್ಯ, ಹೋಟೆಲ್ನಲ್ಲಿ ಮಾಣಿಯಾಗಿ ಕೆಲಸ ಮಾಡ್ತಾ ಇರುವಂತ ಮನುಷ್ಯ, ಯಾರೋ ಊರವ್ರು ಭೇಟಿ ಆದಾಗ ನಾಚಿಕೆ ಅನಿಸಿ ಹೋಟೆಲ್ ಬಿಟ್ಟು ಮತ್ತೆ ಊರಿಗೆ ಬಂದ್ರೆ ಯಾರು 500 ರೂಪಾಯಿ ಕೊಡ್ತಾ ಇರ್ಲಿಲ್ಲ, ಇರ್ಲಿಕ್ಕೆ ಮನೆ ಇರಲಿಲ್ಲ ಅವನ ಹತ್ರ. ಆ ಮನುಷ್ಯ ಅವ್ರಿವ್ರು ಕಾಲು ಹಿಡಿದು 500 ರೂಪಾಯಿ ಅಂತೆ 20,000 ರೂಪಾಯಿಗಳನ್ನು ಸಂಗ್ರಹ ಮಾಡಿ ಜೇನು ಪೆಟ್ಟಿಗೆಗಳನ್ನು ಖರೀದಿಸಿ ಆತ ಜೇನು ಸಾಕಾಣಿಕೆಯನ್ನು ಮಾಡಿ ಇವತ್ತಿನ ದಿವಸ ನಿನ್ನೆ ನನಗೆ ಹೇಳ್ದ ಮಧುಕೇಶ್ವರ, 2,28,00,000 ರೂಪಾಯಿಗಳನ್ನು ಪ್ರತಿ ವರ್ಷ ನಾನು ಗಳಿಸ್ತಾ ಇದ್ದೇನೆ. 2,28,00,000 ಅವನಿಗೀಗ ಸುಮಾರು 50-60 ಎಕರೆ ಭೂಮಿಯನ್ನು ಖರೀದಿ ಮಾಡಿದ್ದ. ಬರೀ ಇದು ಒಂದೇ ವ್ಯವಸಾಯದ. ಅವನು ಜೇನು ಹುಳುಗಳ ಪಕ್ಕಕ್ಕೆ ಏನು ಪರಾಗ ಅಂಟುಕೊಂಡಿರ್ತಲ್ಲ ಆ ಪರಾಗವನ್ನು ಸಹಿತ ಉದುರಿಸಿಕೊಳ್ಳುವಂಥ ವ್ಯವಸ್ಥೆ ಮಾಡಿ ಆ ಪರಾಗವನ್ನು 30,000 ರೂಪಾಯಿ KG ಮಾರಾಟ ಮಾಡಿ, ಅದರ ಮೇಣವನ್ನು 10,000 ರೂಪಾಯಿ KG ಮಾರಾಟ ಮಾಡಿದೆ. ಇನ್ನೊಂದು ಇರುತ್ತೆ, ಆ ಹುಳು ಯಾರಿಗಾದರೂ ಕಚ್ಚಿತು ಅಂದ್ರೆ ಅದರಿಂದ ಬರುವಂಥ ಒಂದು ಕಣ ಅದು 1.5-2 ಲಕ್ಷ ರೂಪಾಯಿಗೆ KG ಇದೆ, ಅದನ್ನು ಸಹಿತ ಸಂಗ್ರಹ ಮಾಡ್ತಾ ಇದ್ದ. ಅವನ ಮನೆಗೆ ಬೇರೆ ಬೇರೆ ರೋಗಗಳ ಜನರು ಬರ್ತಾರೆ, ಅವ್ರಿಗೆ ಜೇನು ಹುಳುಗಳನ್ನು ಕಚ್ಚಿಸ್ತಾನೆ, ಕಚ್ಚಿಸೋದ್ರಿಂದ ಆ ರೋಗ ಕಡಿಮೆ ಆಗುತ್ತೆ. ಒಬ್ಬನಿಗೆ ಒಂದು ಹುಳ ಕಚ್ಚಿದ್ರೆ 400 ರೂಪಾಯಿ ಕೊಡ್ತಾರೆ ಅವರು. ಒಂದು ಹುಳ ಕಚ್ಚಿಸೋದಕ್ಕೆ ಬೆನ್ನು ನೋವು ಇದೆ, ಮೊಳಕಾಲು ನೋವು ಇದೆ, ಮತ್ಯಾವುದೋ ನೋವು ಇದೆ, ಒಂದು ಜೇನು ಹುಳುವನ್ನು ಕಚ್ಚಿಸೋದಕ್ಕೆ ಅದಕ್ಕೂ ಒಂದು ತಂತ್ರ ಇದೆ. ಎಲ್ಲರೂ ಹೋಗಿ ಕಚ್ಚಿಸ್ಕೊಂಡು ಸತ್ತೋದಿರಿ, ಹಾಗಾಗೋದಿಲ್ಲ. ಅದು ಒಂದು ತಂತ್ರ ಇದೆ, ಆ ತಂತ್ರದ ಮೂಲಕ ಅವನು ಅವನ ಗಳಿಕೆ 2,28,00,000. ನನಗೊಬ್ಬ ಮನುಷ್ಯ ಸಿಕ್ಕ ಬೆಳಗಾವಿಯಲ್ಲಿ, ಅವನದು 1 ಎಕರೆ ಭೂಮಿ ಇದೆ, ಏನು ಮಾಡಲಿ ಅಂತ ಹೂವಿನ ಮಾರಾಟ ಮಾಡ್ತಾ ಇದ್ದ. ಹೂವಿನ ಮಾರಾಟದಿಂದ ಆತನಿಗೆ ಪ್ರತಿ ದಿವಸ ಸಿಗುವಂಥ ಹಣ ಎಷ್ಟು ಅಂದರೆ 200-300 ರೂಪಾಯಿ ಸಿಗ್ತಿತ್ತು. ಯಾರು ಅವನು ಹೇಳಿದರೆ, ಅವನ ಪಕ್ಕದಲ್ಲೇ ಇನ್ನೊಬ್ಬ ಹೂವಿನ ಮಾಲೆಯನ್ನು ಮಾರಾಟ ಮಾಡ್ತಿದ್ದ, ಆತ 2 ಗಂಟೆಯಲ್ಲೇ 300-400 ರೂಪಾಯಿ ಗಳಿಸ್ಕೊಂಡು ಹೋಗ್ತಿದ್ದ. ಇವನಂತ ಹೂ ನನ್ನು ಇವ ತಗೊಂಡು ಬರೇ ಮಾಲೆ ಮಾಡಿ 200 ರೂಪಾಯಿಗಳನ್ನು 2 ಗಂಟೆಯಲ್ಲಿ ಗಳಿಸ್ಕೊಂಡು ಹೋಗ್ತಾನೆ 300 ರೂಪಾಯಿನ, ನಾನ್ಯಾಕೆ ಮಾಲೆ ಮಾಡಬಾರ್ದು ಅಂತ. ಹೂವಿಂದ 300, ಮಾಲೆಯಿಂದ 300, 600 ರೂಪಾಯಿ ಗಳಿಕೆ ಮಾಡ್ಬಾರ್ದು. ಬರೀ ಹೂವಿನ ಗಿಡಗಳು ಯಾಕೆ, ಹೂವಿನ ಗಿಡಗಳಂತೂ ಬಂದೇ ಬರ್ತಾವೆ. ಇದರಲ್ಲಿ ನಿಂಬೆ ಹಣ್ಣಿನ ಗಿಡ ಹಚ್ಚೋಣ ಅಂತ ನಿಂಬೆ ಹಚ್ಚಿದ. ನಿಂಬೆ ಹಣ್ಣು ಏನು ಬಂತು, ಹಣ್ಣುಗಳ ಮಾರಾಟ ಮಾಡೋದಕ್ಕಿಂತಲೂ ಇದ್ರ ವ್ಯಾಲ್ಯೂ ಅಡಿಷನ್ ಮಾಡೋಣ ಅಂತ ತಿಳ್ಕೊಂಡು ಉಪ್ಪಿನಕಾಯಿ ಮಾರಾಟ ಮಾಡಿ. ಈಗ ಬೇರೆಯವರಿಂದನೂ ಸಹಿತ ನಿಂಬೆ ಹಣ್ಣು ತಗೊಂಡು, ಬೇರೆಯವರಿಂದ ಹೂವು ತಗೊಂಡು ಮಾಲೆ ಮಾಡಿ, ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಮಾಡಿ ಅವನ ವ್ಯಾಪಾರ. ಇವತ್ತು ಅವನು 3ನೇ ಎತ್ತೆ ಕಲಿತಂಥ ಮನುಷ್ಯ, ರಾಮದುರ್ಗ ತಾಲೂಕಿನವನು, ವರ್ಷಕ್ಕೆ 1 ಕೋಟಿಯ ಮೇಲಿದೆ. ಆತ ದೇಶದಲ್ಲಿರುವಂಥ ಎಲ್ಲ IIM ಮತ್ತು IIT ಭಾಷಣ ಕೊಡ್ಲಿಕ್ಕೆ ಹೋಗ್ತಾನೆ. ಅವನು 3ನೇ ಎತ್ತ ಮನುಷ್ಯ, ಈ IIT ಎಲ್ಲ ಅವನು ಭಾಷಣ ಕೇಳ್ತಾನೆ. IIT ಬುದ್ಧಿ ಸಾಕಷ್ಟು ಇದೆ, ಬಳಸೋ ಸಾಮರ್ಥ್ಯ ಇಲ್ಲ. ಈತನಲ್ಲಿ ವಿದ್ವತ್ತು ಇಲ್ಲ, ಆದ್ರೆ ಬದುಕು ಕಲೆ ಗೊತ್ತಿದೆ. ನಾವು ಬಹಳ ಕಲಿತವ್ರಿಗೆ ಬುದ್ಧಿ ಸಾಕಷ್ಟು ಇರುತ್ತೆ, ಬದುಕು ಕಲೆ ಇರೋದು. ಅದಕ್ಕೆ ನಾವಿರುವಂಥ ಊರಿಗಿಂತಲೂ ಶ್ರೇಷ್ಠವಾದಂಥ ಜಗತ್ತು ಎಲ್ಲಿಯೂ ಇಲ್ಲ. ಪ್ರಭುರಾಮಚಂದ್ರನಿಗೆ ಈ ಸುವರ್ಣ ಲಂಕೆಯನ್ನು ತಗೊಂಡು ಇರು ಇಲ್ಲೇ ಅಂತ ಹೇಳಿದರೂ ಸಹಿತ ನಮೇ ರೋಚತೆ ಲಕ್ಷ್ಮಣ, ಅಪಿ ಸುವರ್ಣಮಯಿ ಲಂಕಾ ನಮೇ ರೋಚತೆ ಲಕ್ಷ್ಮಣ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ಇದು ನನ್ನನ್ನು ಆಕರ್ಷಿಸಲು ಸಾಧ್ಯವಿಲ್ಲ. ನನಗೆ ನನ್ನ ತಾಯಿ ಮತ್ತು ತಾಯ್ನಾಡು ಇವುಗಳಿಗಿಂತ ಶ್ರೇಷ್ಠವಾದ ಸ್ವರ್ಗ ಮತ್ತೊಂದಿಲ್ಲ ಅಂತ ಹೇಳಿದವನು ಪ್ರಭುರಾಮಚಂದ್ರ. ಅದು ಇವತ್ತು ನಮಗೂ ಸಹಿತ ಅನ್ವಯಿಸುವಂಥದ್ದು. ಅದಕ್ಕೆ ನಾವು ಹಳ್ಳಿಗಳನ್ನು ಬಲಶಾಲಿ ಮಾಡಬೇಕಾಗಿದೆ. ನಮ್ಮ ದೇಶದ ಸಾಮರ್ಥ್ಯ ಎಲ್ಲಾದರೂ ಇದ್ದರೆ ಅದು ಹಳ್ಳಿಗಳಲ್ಲಿ. ಹಳ್ಳಿಗಳಲ್ಲಿ ಇರುವಂಥ ಸೌಖ್ಯ ಸಾಮರ್ಥ್ಯ ಇನ್ನೆಲ್ಲಿ ಬರೋದು? ಅಂಥದ್ದನ್ನು ಗುರುಗಳು ನನಗಾಗಲೇ, ನಮ್ಮ ಪುರುಷೋತ್ತಮರು ಹೇಳ್ತಾ ಇದ್ರು, ಗುರುಗಳು ಸಾವಯವಕ್ಕೆ ಭೂಮಿಯನ್ನು ಅಳವಡಿಸ್ತಾ ಇದ್ದಾರೆ. ಹಳ್ಳಿಗಳಲ್ಲಿಯೂ ಜನರನ್ನು ಸಾವಯವಕ್ಕೆ ಪ್ರೇರೇಪಿಸ್ತಾ ಇದ್ದಾರೆ. ಆಮೇಲೆ ಒಳ್ಳೆಯ ಪದ್ಧತಿಯಿಂದ ನಾವು ನಮ್ಮ ಕೃಷಿಯನ್ನು ಮಾಡಿಕೊಂಡದ್ದೇ ಆದರೆ ನಮಗೆ ತಿನ್ನಲಿಕ್ಕೆ ಉಣ್ಲಿಕ್ಕೆ ಎಷ್ಟು ಬೇಕಾಗುತ್ತೆ, ಬದುಕಲಿಕ್ಕೆ ಬೇಕಾದದ್ದೆಷ್ಟು,
ತೋರಿಸ್ಲಿಕ್ಕೆ ಎಷ್ಟಾದರೂ ಕಡಿಮೆ, ಆದರೆ ಬದುಕೋದಕ್ಕೆ ಎಷ್ಟು ಬೇಕು? ಬಹಳ ಕಡಿಮೆ ಆದರೆ ನಾವು ಆರಾಮಾಗಿ ಬದುಕ್ತೀವಿ. ಮನುಷ್ಯನ ಆಶೆಗಳಿಗೆ ಕೊನೆ ಇರೋದಿಲ್ಲ. ದುರಾಶೆ ತುಂಬ ಕೆಟ್ಟದ್ದು ಅಂತ ಅವ್ರು ಕೇಳಿದೆ. ಪೂಜ್ಯರು ಹೇಳ್ತಿರ್ತಾರೆ ಮೇಲಿನ ಮೇಲೆ ಏನು, ಒಬ್ಬ ಹುಡುಗಿ ನೋಡ್ಲಿಕ್ಕೆ ಬಂದಂತೆ ಹೆಣ್ಣು ನೋಡ್ಲಿಕ್ಕೆ ಶ್ರೀಮಂತನ ಮನೆಗೆ. ಶ್ರೀಮಂತ ಹೇಳಿದ, ನನಗೆ 3 ಜನ ಮಕ್ಕಳಿದ್ದಾರೆ, ಹೆಣ್ಮಕ್ಕಳು, ಹೆಂಗಸರು. ಇವಳು ದೊಡ್ಡವಳಿದ್ದಾಳೆ, ಇವಳು ವಯಸ್ಸೀಗ 25, ಇವಳನ್ನು ಮಾಡಿಕೊಂಡ್ರೆ ನಿನಗೆ 10 ಲಕ್ಷ ರೂಪಾಯಿ ನಾನು ವರದಕ್ಷಿಣೆ ಕೊಡ್ತೇನೆ. ಇನ್ನೊಬ್ಬಳಿದ್ದಾಳೆ, ಅವ್ರ ವಯಸ್ಸು 30, ಅವಳನ್ನು ಮಾಡಿಕೊಂಡ್ರೆ ನಿನಗೆ 20 ಲಕ್ಷ ಕೊಡ್ತೇನೆ. ಮತ್ತೊಬ್ಬಳಿದ್ದಾಳೆ, ಅವ್ರ ವಯಸ್ಸು 35, ಅವಳನ್ನು ಮಾಡಿಕೊಂಡ್ರೆ ನಿನಗೆ 30 ಲಕ್ಷ ಕೊಡ್ತೀನಿ. ಹೆಣ್ಣು ನೋಡ್ಲಿಕ್ಕೆ ಹೋಗಿದ್ನಲ್ಲ ಅವ ಅಂದ, ಇವಳಿಗಿಂತಲೂ ದೊಡ್ಡವಳು ಇನ್ನೊಬ್ಳು ಇದ್ದಾರೆ ಏನ್ರಿ ಅಂತ ಕೇಳಿದ್ರು. ಇಂಥವ್ರನ್ನ ಎಂದಾದರೂ ಸಮಾಧಾನ ಪಡಿಸ್ಲಿಕ್ಕೆ ಸಾಧ್ಯನಾ? ಇದರ ಅರ್ಥ ಗೊತ್ತಾಯ್ತು ನಿಮಗೆ? ಅವನು ಹೆಣ್ಣು ಮಹತ್ವದ್ದಲ್ಲ, ಇನ್ನೊಬ್ಬಳಿದ್ರೆ 50 ಲಕ್ಷ ಸಿಗುತ್ತೆ ಅಂತ. ಅಂದ್ರೆ ಮುದುಕಿ ಸಿಕ್ಕರೆ 50 ಲಕ್ಷ ಸಿಗುತ್ತೆ ಅಂತ. ಮುದುಕಿ ಜೊತೆ ಮಾಡ್ತೀನೋ ಅಥವಾ ಹುಡುಗಿ ಜೊತೆ ಮದುವೆ ಮಾಡ್ಕೋತೀನಿ ಅದು ಮುಖ್ಯ ಅಲ್ಲ ಅವನಿಗೆ. ಮನುಷ್ಯನ ದುರಾಸೆ ಇದ್ರ ಹಿಂದೆ ನಾವು ಬೆನ್ನು ಹತ್ತಿದ್ರೆ ಎಂದೂ ಸುಖಿಗಳಾಗೋದಿಲ್ಲ ಅನ್ನೋ ಮಾತನ್ನು ಕೇಳ್ತೀವಿ. ನಮ್ಗೆ ಯಾರಿಗೆ ಗೊತ್ತಿಲ್ಲ ಅಂತಿಲ್ಲ. ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ, ನಮಗೆಲ್ಲ ಗೊತ್ತಿದೆ ಅದರ ಪ್ರವೃತ್ತಿ ಆಗ್ತಿಲ್ಲ. ಅದಕ್ಕಾಗಿಯೇ ಪೂಜ್ಯರು ಇಂಥ ಆಯೋಜನೆಗಳನ್ನು ಮಾಡಿ ನಮ್ಮ ಜನರಲ್ಲಿ ಆ ಪ್ರವೃತ್ತಿ ಬರೋದಕ್ಕಾಗಿ ತಿಳ್ಕೊಳ್ಬೇಕು, ಚೆನ್ನಾಗಿ ತಿಳ್ಕೊಳ್ಬೇಕು, ಆ ಜೀವನವನ್ನು ಅಳವಡಿಸ್ಕೊಳ್ಬೇಕು ಅನ್ನೋದಕ್ಕಾಗಿ ಈ ಪ್ರತಿದಿನದ ಈ ಪರಂಪರೆ ಕುರಿತಾಗಲಿ, ಭಾರತೀಯ ಜೀವನ ಪದ್ಧತಿಯನ್ನು ಕುರಿತಾಗಲಿ, ಇನ್ನು ಬೇರೆ ವಿಷಯಗಳನ್ನು ನಾನು ಸ್ವಲ್ಪ ಏನೋ ಈ ದಿನಾಲು ನಡೆಯುವಂಥ ಟ್ರ್ಯಾಕ್ ಬಿಟ್ಟು ಭಾಳ ದೂರ ಹೋಗೋದೆ ಅಂತ ಅನಿಸುತ್ತೆ ಸ್ವಾಮೀಜಿ, ಕ್ಷಮಿಸಬೇಕು. ನನಗೆ ಅದ್ರ ಜೊತೆ ಅಧ್ಯಾತ್ಮ ಕುರಿತು ಮಾತಾಡ್ತಾ ಇದ್ದಾರೆ ಎಲ್ಲರೂ, ಆಮೇಲೆ ಅದರ ಅವಶ್ಯಕತೆಯೂ ಇದೆ. ನಾನು ಸ್ವಲ್ಪ ಗ್ರಾಮೀಣ ಬದುಕಿಗೆ ಸಮೀಪದಲ್ಲಿರುವವನು, ಗ್ರಾಮೀಣ ಬದುಕನ್ನು ಪುನರ್ಸ್ಥಾಪನೆ ಮಾಡಬೇಕು ಅಂತ ಹೊರಟವನು. ಅದಕ್ಕಾಗಿ ಹಳ್ಳಿ ಹಳ್ಳಿಗಳನ್ನು ದತ್ತು ಪಡೆದುಕೊಂಡು ರೈತರು ಬೆಳೆದಂಥ ಏನು ಸಾವಯವ ಪದಾರ್ಥಗಳಿವೆ ಅವುಗಳಿಗೆ ಮಾರುಕಟ್ಟೆಯನ್ನು ಒದಗಿಸಿಕೊಡಬೇಕು ಅಂತ ನಾನು ಒಂದು ಅದಕ್ಕಾಗಿ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದೆ. ರೈತರಿಗೆ ವರ್ಷದುದ್ದಕ್ಕೂ 40 ರೂಪಾಯಿ ಕೆ ಜಿ ತರಕಾರಿ, ಅವ್ರು ವರ್ಷದುದ್ದಕ್ಕೂ ಬರೀ ಬೆಳೆಯೋ ಕೆಲಸ ಮಾಡೋದು, ತಂದು ಮಠದಲ್ಲಿ ಹಾಕೋದು. ಅದನ್ನು ನಾನು ಗ್ರಾಹಕ ಬ್ಯಾಂಕ್ ನಿರ್ಮಾಣ ಮಾಡಿದ್ದೇನೆ, ಅಲ್ಲಿ 60 ರೂಪಾಯಿ ಕೆ ಜಿ ಮಾರಾಟ ಮಾಡಿ. ಇವರಿಬ್ಬರನ್ನು ಸೇರಿಸೋದಕ್ಕಾಗಿ 20 ರೂಪಾಯಿನ ಮಧ್ಯದಲ್ಲಿ ಉಳಿತಲ್ಲ, ಅದರಲ್ಲಿ ಒಂದು 25 ಜನ ಕೆಲಸ ಮಾಡ್ತಾರೆ. ಅಂದರೆ ಒಂದು, ರೈತನಿಗೆ ಬೆಲೆ ಸಿಗಬೇಕು, ರೈತ ಶ್ರೀಮಂತನಾಗ. ಎರಡನೇದು, ನಗರದ ಜನರಿಗೆ ವಿಷಮುಕ್ತ ಅನ್ನ ಸಿಗಬೇಕು. ಮೂರನೇದು, ನಿರುದ್ಯೋಗಿ ಯುವಕರಿಗೆ ಜಾಬ್ ಸಿಗಬೇಕು. ಈ ಮೂರು ಉದ್ದೇಶಗಳು. ಇದು ದೇಶಕ್ಕೆ ತುಂಬ ಆಗಬೇಕಾದಂಥ ಕ್ರಾಂತಿ. ನಮ್ಮ ದೇಶಕ್ಕೆ ಏನಾದರೂ ಇವತ್ತು ಆಗಬೇಕಾಗಿದ್ದರೆ ಇದೇ ಆಗಬೇಕಾದಂಥ. ಜನರು ಏನೆಲ್ಲ ಇದೆ, ವಿಷಮುಕ್ತ ಅನ್ನ ಸಿಗ್ತಾ ಇದೆ. ನಮ್ಮ ಮನೆಯಲ್ಲಿ ಏನಿಲ್ಲ, ಕೋಟ್ಯವಧಿ ಇರಬಹುದು, ಆದರೆ ವಿಷಮುಕ್ತ ಅನ್ನ ಉಣ್ಣುವಂಥ ಸ್ವಾತಂತ್ರ್ಯ ಅಂತ ಅನ್ನದ ಸೌಕರ್ಯ ನಿಮಗಿದೆಯಾ? ಇಲ್ಲವೇ ಇಲ್ಲ. ಯಾರು ಬೇಕಾದವರು ಎದೆ ತಟ್ಟಿ ಹೇಳಿ. ಏನೆಲ್ಲ ಇದೆ ನಮ್ಮ ಮನೆಯಲ್ಲಿ. ಮತ್ತು ನಮ್ಮ ಸಿಸ್ಟಮ್ ಹೇಗಿದೆ ನೋಡಿ, ಬೇಯಿಸಿ ಹೊಟ್ಟೆಗೆ ಉಣ್ಣುವಂಥ ತರಕಾರಿ ಎಲ್ಲಿದೆ ಅಂತಂದರೆ ಚರಂಡಿಯ ಮೇಲೆ, ರಸ್ತೆ ಮೇಲೆ, ಬಾಯಲ್ಲಿ ಹಾಕ್ಕೊಳ್ಬೇಕಾದಂಥದ್ದು ರಸ್ತೆ ಮೇಲೆ, ಮಾರಾಟಕ್ಕೆಲ್ಲೇ ರಸ್ತೆ ಮೇಲೆ. ಯಾವುದನ್ನು ಕಾಲಲ್ಲಿ ಹಾಕ್ಕೊಂಡು ತಿರುಗಾಡಬೇಕಲ್ಲ ಅದು ಶೋಕೇಸ್ನಲ್ಲಿದೆ. ಎಂಥ ಅದ್ಭುತ ಇದೆ ನೋಡಿ ನಮ್ಮ ದೇಶದಲ್ಲಿ. ಯಾವುದನ್ನು ಕಾಲಲ್ಲಿ ಹಾಕೊಂಡು ತಿರುಗಾಡ್ಬೇಕು ಅದು ಎ ಸಿ ರೂಮ್ನಲ್ಲಿ ಶೋಕೇಸ್ನಲ್ಲಿದೆ. ಯಾವುದು ಎ ಸಿ ರೂಮ್ನಲ್ಲಿ ಶೋಕೇಸ್ನಲ್ಲಿ ಇರಬೇಕಾಗಿತ್ತಲ್ಲ ಅದು ರಸ್ತೆ ಬದಿಗೆ. ಇದು ಯಾವಾಗ ಸುಧಾರಣೆ ಆಗ, ಯಾವಾಗ ಸುಧಾರಣೆ ಆಗ? ಇದನ್ನು ಯಾರು ತರುವವರು ಸುಧಾರಣೆ? ನಾವು ಮಾಡಿದರೆ ತಾನೇ? ನಾವು ಹೇಳಬೇಕಲ್ಲ ನಮ್ಮ ಜನರಿಗೆ, ಇಲ್ಲಿಡಬೇಡಪ್ಪ, ಇದು ಈಗಿಡಬೇಡ, ಇಲ್ಲಿಡು ಅಂತ ಹೇಳಬೇಕಲ್ಲ. ಆತನನ್ನು ಆ ಸ್ಥಿತಿಗೆ ಒಯ್ಯಬೇಕಲ್ಲ. ಹಾಲು ಮಾರಾಟ ಮಾಡಿದವನು ಅಲ್ಲೇ ಇದ್ದಾನೆ, ಆದರೆ ಹಾಲಿನಿಂದ ಚಹಾ ಮಾರಾಟ ಮಾಡಿದವರು 4 ಅಂತಸ್ತಿನ ಮನೆಗಳನ್ನು ಕಟ್ಕೊಂಡಿಲ್ಲ ನಾವು. ಹಾಲು ಹಿಂಡಿ ಹಸುವನ್ನು ಮೇಯಿಸಿದವನು ಅಲ್ಲೇ ಇದ್ದಾನೆ, ಆದರೆ ಅದೇ ಹಾಲಿನಿಂದ ಚಹಾ ಕಾಫಿ ಮಾಡಿ ಮಾರಾಟ ಮಾಡಿದವರು ನಾವು ಶ್ರೀಮಂತರಾಗ್ತೀವಿಲ್ಲ. ಆದರೆ ಆ ರೈತನಿಗೆ ಯಾವಾಗ ಬುದ್ಧಿ ಬರಬೇಕು, ನನ್ನ ಹಾಲನ್ನು ನಾನು ಯಾಕೆ ವ್ಯಾಲ್ಯೂಯೇಷನ್ ಮಾಡಬಾರ್ದು ಅಂತ? ನಮ್ಮ ಹಿಟ್ಟನ್ನು ತಂಬಿಟ್ಟನ್ನು ಬರೇ ಕಾಳುಗಳನ್ನು ಮಾರಾಟ ಮಾಡೋದ್ರಿಂದಲ್ಲ, ಕಾಳುಗಳ ಮೇಲೆ ನಾನು ವ್ಯಾಲ್ಯೂಯೇಷನ್ ಯಾಕೆ ಮಾಡಬಾರ್ದು ಅಂತ ಹೀಗೆ ಮಾಡಿದರೆ ಶ್ರೀಮಂತನಾಗ್ತ. ಅಂಥ ಪ್ರಯಾಸದಲ್ಲಿ ಪೂಜ್ಯರು ಇದ್ದಾರೆ ಅಂತ ನಾನು ಕೇಳಿದೆ. ಇದು ಅಪರೂಪಕ್ಕಾಗಿ ಅಲ್ಲೆಲ್ಲ ನಮ್ಮ ದೇಶದಲ್ಲಿ
ಸುಮಾರು ತಮಗೆ ಗೊತ್ತಿರಬಹುದು ಒಂದು 25 ಲಕ್ಷ ಜನ ಸನ್ಯಾಸಿಗಳಿದ್ದಾರೆ, ಹಳ್ಳಿಗಳು 6 ಲಕ್ಷ ಇವೆ. ಇದರ ಅರ್ಥ ನಿಮಗೆಲ್ಲ ಗೊತ್ತಾಗಿರ್ಬೋದು, ನಾವು ಮನಸ್ಸು ಮಾಡಿದ್ರೆ ಏನಾಗಲಿಕ್ಕಿಲ್ಲ ಆಗುತ್ತೆ. ಪೂಜ್ಯರಂಥವ್ರು ಪ್ರಯಾಸ ಪಟ್ಟರೆ ಎಲ್ಲರೂ ನಾವೇನೋ ಅದನ್ನು ಅತ್ಯಂತ ಇದು ನಮ್ಮ ಕೆಲಸ ಅಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. ನಿಜವಾದ ಕೆಲಸ ನಮ್ಮದಿದೆ. ನಮ್ಮ ಜನರು ಚೆನ್ನಾಗಿ ಬದುಕಿದ್ರೆ ತಾನೇ ನಮ್ಮ ಅಧ್ಯಾತ್ಮ ರೂಢಿಸ್ಕೊಳ್ಳೋದು. ಯಾವ ಮನುಷ್ಯನಿಗೆ ಬದುಕಲಿಕ್ಕೆ ಸರಿಯಾಗಿ ಆಗ್ತಾ ಇಲ್ಲ ಆ ಮನುಷ್ಯನ ಬುದ್ಧಿಗೆ ನಾವು ಏನು ಕೊಡೋದು ಹೇಳಿ, ಆ ಮನುಷ್ಯನ ಹೃದಯಕ್ಕೆ ಏನು ಇಳಿಸೋದು ಹೇಳಿ. ಅದಕ್ಕಾಗಿ ನಮ್ಮ ಜನರನ್ನ ಚೆನ್ನಾಗಿ ಬದುಕೋದಕ್ಕೆ, ಅವ್ರಿಗೆ ಒಳ್ಳೆಯದನ್ನು ತಿನ್ನೋದಕ್ಕೆ ಉಣ್ಣೋದಕ್ಕೆ ಕಲಿಸ್ಬೇಕಾಗಿ ಅಂಥ ಕಾರ್ಯವನ್ನು ಪೂಜ್ಯರು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಸಹಿತ ಸ್ವಲ್ಪ ಸಾವಯವ ಕಡೆಗೆ ಗಮನ ಕೊಡೋಣ, ದೇಶಿ ಹಸುಗಳ ಕಡೆಗೆ ಗಮನ ಕೊಡೋಣ. ಯಾರು ಕೇಳ್ಬೋದು, ಏನ್ರಿ ಆ ಜರ್ಸಿ ಹಸುವಿಗೆ ಏನಾಗಿದೆ ಅಂತ. ಆ ಜರ್ಸಿ ಹಸುವಿಗೆ ನೋಡಿ, ಅದು ನಾನು ಪ್ರಯೋಗ ಮಾಡಿದ್ದು. ನನ್ನ ಹತ್ರ ಸುಮಾರು 120 ಜರ್ಸಿ ಹಸುಗಳಿತ್ತು. ಆ ಜರ್ಸಿ ಹಸುಗಳ ಸಗಣಿಯನ್ನ ಹಾರ್ಟಿಕಲ್ಚರ್ನಲ್ಲಿ ನಮ್ಮ ಗಿಡಗಳಿಗೆ ಹಾಕ್ತಿದ್ದೆ. ಹಾಕಿದ್ರೆ ಈ ವರ್ಷ ಸಗಣಿ ಹಾಕಿದ್ರೆ ಮುಂದಿನ ವರ್ಷ ಮತ್ತೆ ಹಾಕಬೇಕಾಗ್ತಿತ್ತು. ಒಂದ್ಸಾರಿ ಕಡಿಮೆ ಬಿತ್ತು, ಬಿದ್ದಾಗ ನಾನು ಒಂದು ಗೋಶಾಲೆಯಿಂದ ಎಲ್ಲಿ ದೇಶಿ ಹಸುಗಳಿದ್ದು ಅಲ್ಲಿಂದ ಗೊಬ್ಬರ ತಗೊಂಡು ಬಂದೆ. ತಂದು ಕೆಲವು ಗಿಡಗಳಿಗೆ ಹಾಕಿದೆ, ಆ ಗಿಡಗಳಿಗೆ 3 ವರ್ಷ ಗೊಬ್ಬರ ಹಾಕೋ ಅವಶ್ಯಕತೆ ಬೀಳಲಿಲ್ಲ. ಆವಾಗ ನನ್ನ ಕಣ್ಣು ತೆರೀತು ಇದರಲ್ಲಿ ಏನು ಕ್ವಾಲಿಟಿ ಇದೆ ಅಂತ. ಆ ನಂತರ ನನ್ನ ಕೈಗೆ ಒಂದು ಪುಸ್ತಕ ಬಂತು, ಡೆವಿಲ್ ಇನ್ ದ ಮಿಲ್ಕ್ ಅಂತಕ್ಕಂಥದ್ದು. ಅವರು ಆಸ್ಟ್ರೇಲಿಯಾದವ್ರು ಬರೆದಿದ್ರು ಡೆವಿಲ್ ಇನ್ ದ ಮಿಲ್ಕ್, ಹಾಲಿನಲ್ಲಿರುವಂಥ ಭೂತ ಅಂತ. ಅದು ಅದರಲ್ಲಿ ಅವ್ರು ಬರೆದಿದ್ರು, ಈ ಜರ್ಸಿ ಹಸುವಿನ ಹಾಲನ್ನು ಪ್ರತಿದಿನ ತಿನ್ನುವವರು ಪುಕ್ಕಟೆಯಾಗಿ ಪಡೆಯುವಂಥ, ಆ ಹಾಲನ್ನು ಉಂಡ್ರೆ ಹಾಲಿನ ಜೊತೆಗೆ ಪುಕ್ಕಟೆಯಾಗಿ ದೊರೆಯುವಂಥ ಲಾಭಗಳು 12 ಅಂತ. ಏನು? ಒಂದು A1 ಟೈಪ್ ಆಫ್ ಡಯಾಬಿಟಿಸ್, ಇದು ಪುಕ್ಕಟೆ ಸಿಗುತ್ತೆ, ಏನು ರೊಕ್ಕ ಕೊಡೋಗ್ಬೇಕಾಗಿಲ್ಲ. ಅಂದರೆ ಯಾವುದನ್ನು ಕೇವಲ ಇನ್ಸುಲಿನ್ನಿಂದ ಕಂಟ್ರೋಲ್ ಮಾಡ್ಬೋದು ಅದು. ಎರಡನೇದು ಬ್ಲಡ್ ಪ್ರೆಷರ್, ಮೂರನೇದು ಹಾರ್ಟ್ ಪ್ರಾಬ್ಲಮ್, ನಾಲ್ಕನೇದು ಬ್ರೈನ್ ಡಿಸಾರ್ಡರ್, ಯಾವುದಕ್ಕೆ ನಾವು ಸಿಜೋಫ್ರೀಮಿಯಾ ಅಂತ ಕರಿತೀವಿ ಅದು. ಐದನೇದ್ದು ಸಂಧಿ ನೋವುಗಳು, ಆರನೇದ್ದು ಕೂದಲು ಬೆಳ್ಳಗಾಗೋದು ಉಚ್ಚಿಗೊಳ್ಳೋದು, ಏಳನೇದ್ದು ತಾಯಂದಿರಿಗೆ ಹಿಸ್ಟೆಕ್ಟೊಮಿ ಮಾಡಬೇಕು, ಗರ್ಭಾಶಯದ ಚೀಲವನ್ನು 30 ವರ್ಷದ ಒಳಗಡೆ ರಿಮೂವ್ ಮಾಡಬೇಕಾಗತ್ತೆ. ಬಹಳ ಕೆಟ್ಟ ಸ್ಥಿತಿ. ಆ ತಾಯಿಯನ್ನು ಆಯುಷ್ಯದುದ್ದಕ್ಕೂ ರಕ್ಷಿಸುವಂಥದ್ದು ಗರ್ಭಾಶಯದ ಚೀಲ, ಯುಟ್ರೆಸ್ ಅಂತೀನೋ ಅದು. ಅದನ್ನು ತೆಗೆದು ಹಾಕಿದ್ರೆ ಆ ತಾಯಿಯ ಆಯುಷ್ಯ ಕಡಿಮೆ ಆಗುತ್ತೆ, ಶರೀರದ ಮಲವನ್ನೆಲ್ಲ ಹೀರಿ ಹೊರಗೆ ಹಾಕುವಂಥ ಕೆಲಸ ಮಾಡ್ತಿತ್ತು. ಅದನ್ನು ತೆಗೆದು ಹಾಕಿದ ನಂತರ ಅವಳಿಗೆ ತಲೆನೋವು ಆರಂಭ ಆಗುತ್ತೆ, ಜ್ವರ ಆರಂಭ ಆಗುತ್ತೆ, ಮೈ ಕೈ ನೋವುಗಳು ಆರಂಭ ಆಗ್ತವೆ, ಇವೆಲ್ಲ ಆರಂಭ ಆಗ್ತವೆ. ಇದರ ಕೊಡುಗೆ ಈ ಜರ್ಸಿ ಹಸುವಿನ ಹಾಲಿನಿಂದ ಸಿಗುತ್ತೆ. ಜರ್ಸಿ ಹಸುವಿನ ಹಾಲಿನಿಂದ ಸಣ್ಣ ಮಕ್ಕಳ ಬುದ್ಧಿ ಸಂಕುಚಿತವಾಗುತ್ತೆ. ಬುದ್ಧಿ ಅವರು 12 ವರ್ಷದ ಪ್ರಯೋಗದ ನಂತರ ಬರೆದಿದ್ದಾರೆ. ಆ ಜರ್ಸಿ ಹಸುವಿನ ಹಾಲಿನಿಂದ ಒಂದೆತ್ವ ಬರುತ್ತೆ, ತಾಯಂದಿರಿಗೆ ಮಕ್ಕಳಾಗೋದಿಲ್ಲ. ಯಾರಿಗೆ ಮಕ್ಕಳಾಗಬಾರ್ದು ಅಂತ ಅನಿಸುತ್ತಲ್ಲ, ಅವ್ರ ಮಕ್ಕಳ ಕುಟುಂಬ ನಿಯೋಜನೆ ಔಷಧಿ ಅಥವಾ ಕುಟುಂಬ ನಿಯೋಜನೆ ಟ್ಯಾಬ್ಲೆಟ್ಸ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ದಿನಾಲೂ ಜರ್ಸಿ ಹಾಲು ಕುಡೀರಿ, ನಿಮ್ಮ ಮಕ್ಕಳಾಗೋದು ತಾನೇ ಬಂದಾಗಿರುತ್ತೆ. ಇವು ಕೊಡುಗೆಗಳು. ಇವನ್ನೆಲ್ಲ ನಾನು ಪ್ರಯೋಗ ಮಾಡಿ ನೋಡಿದೆ. ಆಮೇಲೆ ಅದಕ್ಕೆ ನೋಡಿದೆ ಇನ್ನೊಂದು, ಆ ಕರುವನ್ನು ಬಿಟ್ಟರೆ ಹಸುವಿಗೆ ಹೋಗಿ ಮುಟ್ಟೋದೇ ಇಲ್ಲ. ದಾರಿಯಲ್ಲಿ ಯಾವ ಹಸು ನಿಂತಿರ್ತಲ್ಲ ಅದಕ್ಕೆ ಮೊದಲು ಹೋಗುತ್ತಿತ್ತು ಮಲೆಗೆ. ಅದು ಒದಿತು ಅಂದರೆ ಎರಡನೇ, ಅಂದರೆ ಅದು ಎಷ್ಟು ಮಂದ ಬುದ್ಧಿಯ ಪ್ರಾಣಿ ಅಂದರೆ ತನ್ನ ತಾಯಿಯನ್ನು ತನ್ನ ಮಗುವನ್ನು ಗುರುತಿಸುವಂಥ ಸಾಮರ್ಥ್ಯ ಇಲ್ಲ. ನಮ್ಮಲ್ಲಿ ಎರಡು ಪ್ರಾಣಿಗಳು, ಒಂದು ಬ್ರಾಯ್ಲರ್ ಕೋಳಿ, ಇದೊಂದು ಜರ್ಸಿ ಹಸು, ಇವೆರಡೂ ಯಾರನ್ನೂ ಗುರುತಿಸೋದಿಲ್ಲ, ಅಷ್ಟು ಮಂದ ಬುದ್ಧಿಯ ಪ್ರಾಣಿಗಳು. ಹಾಗಾದರೆ ಆ ಬ್ರಾಯ್ಲರ್ ಕೋಳಿಯ ತತ್ತಿಗಳನ್ನು ತಿಂತಾರಲ್ಲ, ಅವರು ಹಾಗೆ ಯಾಕೆ ಆಗ್ತಾ ಇದ್ದಾರೆ ಅಂತ ನನಗೆ ಈಗ ಗೊತ್ತಾಯಿತು. ದಿನಾಲೂ ಆ ಕೋಳಿಗಳನ್ನು ತಿನ್ನುವಂಥವ್ರು, ಅವುಗಳ ತತ್ತಿಯನ್ನು ಬಳಸುವಂಥವ್ರು, ಈ ಜರ್ಸಿ ಹಸುವಿನ ಹಾಲನ್ನು ಬಳಸುವಂಥವ್ರು ದಿನೇ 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 ಮಂದ ಬುದ್ಧಿಯವರಾಗ್ತಾ ಹೋಗ್ತಾರೆ. ಅದಕ್ಕಾಗಿ ನಾನು ಹೇಳಿದ್ದು, ಅತ್ಯಂತ ಚತುರವಾದಂಥ ನಮ್ಮ ಈ ಮಲೆನಾಡು ಗಿಡ್ಡ ಗೊತ್ತಲ್ಲ ತಮಗೆ ಎಷ್ಟು ಚತುರ ಅಂದರೆ, ಹೀಗೆ ಗುಡ್ಡವನ್ನೇ ಏರು ಗುಡ್ಡವನ್ನು ಏರುವಂಥ ಮತ್ತಾವ ಪ್ರಾಣಿಗಳು ಇಲ್ಲ. ಅದು ಎಲ್ಲೇ ಕಂಠಗಳಲ್ಲಿಯೂ ಸಹಿತ ಒಳಹೊಕ್ಕು ಮೇಲೆ ಬರುವಂಥ ಸಾಮರ್ಥ್ಯ, ಎಂಥ ಚಾತುರ್ಯ ಅದರದ್ದು. ಅಲ್ಲಲ್ಲಿ ತಿಂದು ಬಂದಂಥ ವನಸ್ಪತಿಯಿಂದ ದೊರೆತಂಥ ಹಾಲಾಗಲಿ ಗೋಮೂತ್ರ ಆಗಲಿ ತುಂಬ ಉಪಯೋಗ. ಆದ್ದರಿಂದ ಅವುಗಳಿಗೆ ತಾವು ಪ್ರಾಶಸ್ತ್ಯ ಕೊಡ್ತೀರಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ. ಪೂಜ್ಯರಂತರು ಗೋಶಾಲೆಗಳನ್ನು ಇವುಗಳನ್ನು ಎಲ್ಲ ಮಾಡ್ತಾನೆ ಇದ್ದಾರೆ.
ತಮ್ಮ ಜೊತೆ ಈ ಸಂವಾದವನ್ನು ಮಾಡಲಿಕ್ಕೆ ಪೂಜ್ಯರು ಅವಕಾಶ ಮಾಡಿಕೊಟ್ರು. ಅದಕ್ಕಾಗಿ ಪೂಜ್ಯರಿಗೆ ಮೊದಲೇ ಸಾರಿನೇ ಭೇಟಿಯಾಗಿದ್ದೀವಿ, ಅವ್ರಿಗೊಂದೊಂದು ಸಾರಿ ಅನ್ನಿಸ್ತಿರ್ಬೇಕು ನಾನು ಏನು ಕರ್ಕೊಂಡು ಬಂದೀವಿ, ಏನೋ ಅಧಿಕ ಪ್ರಸಂಗ ತನ ಮಾತಾಡ್ಲಿಕ್ಕೆ ಹತ್ತಿದ್ರಲ್ಲ ಸ್ವಾಮಿಗಳು ಅಂತ. ನನ್ನ ಸ್ವಭಾವನೇ ಹೀಗೆ, ನಾನು ಎಲ್ಲೋದ್ರೂ ರೈತರು ಮತ್ತು ನಗರದ ಜನರ ಆರೋಗ್ಯ ಮತ್ತು ಸಂಪತ್ತನ್ನೇ ಕುರಿತು ಹಳ್ಳಿಗಳನ್ನು ಕುರಿತು ಚಿಂತಿಸುವಂಥ ಮನುಷ್ಯ. ಆದ್ದರಿಂದ ನನ್ನ ಮಾತುಗಳಲ್ಲಿ ಏನಾದರೂ ಬಿರುಸು ಶಬ್ದಗಳು ಹೋಗಿದ್ರೆ ಅವು ಕಳಕಳಿಯಿಂದ ಬಂದಂಥ ಶಬ್ದಗಳೇ ಹೊರತು ಸಿಟ್ಟಿನಿಂದ ಬಂದಂಥವುಗಳಲ್ಲ ಅಂತಲೂ ತಾವು ಭಾವಿಸ್ತೀರಿ. ನಾನು ಪೂಜ್ಯರಿಗೆ ಮತ್ತೊಮ್ಮೆ ಪ್ರಣಾಮಗಳನ್ನು ಹೇಳ್ತೇನೆ, ನಮ್ಮನ್ನು ಸೇರೋದಕ್ಕೆ ಅವಕಾಶ ಮಾಡಿಕೊಟ್ರು, ಮತ್ತೆ ಮತ್ತೆ ಸೇರೋಣ. ಪೂಜ್ಯರು ಇವೇ ಪ್ರಯೋಗಗಳನ್ನು ಮಾಡೋದ್ರಿಂದ ಬಹುತೇಕ ಸ್ವಲ್ಪ ಎಲ್ಲಾದರೂ ಹೊಂದಾಣಿಕೆ ಇದರಲ್ಲೇ ನಮ್ಮಲ್ಲಿ ಆಗಿರ್ಬೋದು, ಅದೇ ಆಕರ್ಷಣೆಯಿಂದ ನಾವು ಸೇರಬಹುದು ಅಂತ ಅನ್ನಿಸ್ತೇನೆ. ಆದ್ದರಿಂದ ಪೂಜ್ಯರಿಗೆ ಮತ್ತೊಮ್ಮೆ ವಂದನೆಗಳನ್ನು ಹೇಳಿ. Thank you.